ಮನೆಯಲ್ಲಿ ಯಜಮಾನ್ ಇರ್ತಾರೆ
ಕರ್ಕೊಂಡು ಬರ್ತಾ ಅಂತ ಹೇಳಿದ್ವಿ, ಕರ್ಕೊಂಡು ಬಂದಿದ್ದೆ ಕರ್ಕೊಂಡು ಬಂದಿದ್ದೆ ಕರ್ಕೊಂಡು ಬಂದಿದ್ದೆ ಇಲ್ಲಿ ಮಗದ ಇವರೇ ಅವರೇನು ಕರೆದ ಕ್ಷೇತ್ರ ವಯಸ್ಸು ಇಪ್ಪತ್ತು. ಸರಿಯಾಗಿ ಇಪ್ಪತ್ತ? ಈ ದೀಪಾವಳಿ ಬಂದ್ರೆ ಇಪ್ಪತ್ತು ತುಂಬುತ್ತೆ. ಅಂದ್ರೆ ಇಲ್ಲಿ ಇಪ್ಪತ್ತು ತುಂಬಿಲ್ಲ? ಇಲ್ಲ. ಇಪ್ಪತ್ತು ತುಂಬಿದ ಮೇಲೆ ಕರ್ಕೊಂಡ್ ಬಂದಿದ್ರೆ ನಮ್ಮ ಹುಡುಗರಿಗೆ ವಾಪಸ್ ಬೋದಾಗಿತ್ತಲ್ಲ. ಸಾಕಂದ್ರೆ ಮನೆ ನೋಡ್ರಿ, ಇಪ್ಪತ್ತೈದು ತುಂಬ್ರೆ ನಮ್ಮ ಮಗನಿಗೆ ತಂದ್ಕೊಡ್ತೀವಿ ಅಂತ. ನೀವು ನೋಡ್ರಿ ಕೇಳಿಲ್ಲ, ಈ ಮನೆಗೆ ಯಜಮಾನ್ಯಾರ ಮಳಿಗೆ ಒಂದು ತಿಳಿತಾ ಇಲ್ಲ. ಬಂದು ಸುಮ್ಮನೆ ಕೂತ್ಕೊಳ್ಳೋಣ. ಇಲ್ಲ, ನಾನು ನಿಂತೆ ಧಾರಾಳವಾಗಿ ನಿಂತೀನಿ. ಯಾರು ಬೇಡ ಅಂತ ಏನ್ ರೀತಾಗ ಹೇಳಿ? ನಾನು ಇಲ್ಲೇ ಬರ್ಕೊತೀನಿ. ಅಯ್ಯೋ, ಇದನ್ನ ಆಸ್ಪತ್ರೆ ಏನಿದೆ ನಮ್ಮ ಹುಡುಗಿನ ಕಂಡ್ರೆ ನಮಗೆ ಕರೆಕ್ಟ್ರಿ. ನಿಮಗೆ ಬರಬಾರ್ದು, ನಾನು ಬರಬಾರ್ದಿರುತ್ತೆ. ನಾನು ಯಾರನ್ನ ಕರ್ಕೊಂಡ್ ಬರ್ತೀನಿ. ಬಂದು ಇದೆ ರೈಲ್ವೆ ಸ್ಟೇಷನ್ ಹೇಗಿದ್ದಾರೆ ಗುಲ್ಬುರ್ಗ ಜೀವನ ಅದನ್ನು ಕೇಳದೆ ಈ ನಮಸ್ಕಾರದಲ್ಲಿ ನೋಡಿದ್ರೆ ತಿಳಿಯುತ್ತಲ್ಲ, ಈ ಊರಲ್ಲಿ ಅವ್ರದೇ ಇತ್ತು. ನಾನು ಹೆಸರು ಗಳಿಸಿರುವುದು, ಹಣ ಗಳಿಸಿರುವುದು ಎಲ್ಲ ನಿಮ್ಮಂತಹ ಸ್ನೇಹಿತರ ವಿಶ್ವಾಸದಿಂದ. ಆ ವಿಶ್ವಾಸ ಸ್ಥಿರವಾಗಿರುತ್ತೆ ರೀ. ನಾವು ನಾಲ್ಕು ಜನರು ನಿಮ್ಮ ಹಿತೈಷಿಗಳಾಗಿ ಪಾತ್ರ ಬಂದಿದ್ದೇವಲ್ಲ, ನಮ್ಮ ವ್ಯವಹಾರದಲ್ಲಿ ಯಾರೊಬ್ಬರಿಗೂ ಮೋಸವಾಗಿಲ್ವಲ್ಲ. ನಡೆದಕ್ಕೆ ಹಾಗಿರಲಿ, ನಡಿಬೇಕಾದ ವ್ಯವಹಾರದ ಬಗ್ಗೆ ಮಾತಾಡಿ. ವ್ಯವಹಾರದ ಬಗ್ಗೆ ಮಾತಾಡಬೇಕಾದವರು ನೀವರ. ಈ ಸಾರಿ ಎಲೆಕ್ಷನ್ ನಿಲ್ಲೋಣ ಅಂತ ಮಾಡಿದ್ದೇನೆ. ಎಲೆಕ್ಷನ್ಗೆ ಹೌದು ನೋಟ್ ಬೇಡಿದ್ದಾರೆ. ನೀವು ಯಾವ ರಾಜಕೀಯದಲ್ಲೂ ಪ್ರವೇಶಿಸಬಾರ್ದು. ನಾವು ಹಾಗೆ ನೀವು ಎಲೆ ಮರ ಕಾರಣವಾಗೇ ಇರಬೇಕು. ಹತ್ತು ಜನರಲ್ಲಿ ಕಾಣಿಸ್ಕೊಳ್ಳೋ ಆಸೆ ನಮಗಿದ್ರು, ನಮ್ಮ ಬಿಸಿನೆಸ್ ದೃಷ್ಟಿಯಿಂದ ನೀವು ನಮಸ್ಕಾರ ಬಂಗ್ಲೆಯಲ್ಲೇ ಇರಬೇಕು. ನಾನು ನಿಮ್ಮ ಸಲಹೆ ಏಕೆ ಕೇಳಿದೆ ಗೊತ್ತೆ? ನನ್ನ ಸ್ನೇಹಿತರೊಬ್ರು ನಾನು ಎಲೆಕ್ಷನ್ ನಿಲ್ಲಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಈಗ ಬೇಡ, ಸುಮ್ಮನೆ ರೀ, ಮುಂದೆ ಸಮಯ ಬರುತ್ತೆ. ಆ ದೊಡ್ಡ ದೊಡ್ಡದೆಲ್ಲ ನಾವೇ ಇರಬೇಕು. ಅಂದ್ರೆ ನಾನು ಮನೆಯಲ್ಲೇ ಇರ್ಬೇಕೇನು? ಇಲ್ಲ, ಮುಂದಿನ ವಾರ ನಮ್ಮ ಜೊತೆಯಲ್ಲಿ ಬೆಳಗಾವಿಗೆ ಬರಬೇಕು. ಶಣ್ಣಪ್ಪ, ಬೆಳಗಾವಿ ಮಾತ್ರ ನನ್ನ ಕರಿಬೇಡಿ. ನಿಮಗೆ ಬೇಕಾಗಿರೋ ಹಣದ ಖರ್ಚು ನಂದಾಗಿದೆ. ಶರಣಪ್ಪ, ಬೆಳಗಾವಿಗೆ ರಾಯ ಬಂದು ನಾನೇ ಬರ್ತೆ. ಹಾಗೆ ಮಾಡಿ ನಮ್ಮಪ್ಪ. ನೀವಂದ್ರೆ ಯಾರಿಗೂ ಹಣ ಬರುವುದಿಲ್ಲ. ಈ ವ್ಯವಹಾರಕ್ಕೆ 10,000 ರೂಪಾಯಿ ಖರ್ಚಾಗುತ್ತೆ. ಅಗತ್ಯವಾಗಿ ಕೊಡ್ತೀನಿ. ಹೋಗಿ ಬಿಸ್ನೆಸ್ ಮುಗಿಸ್ಕೊಂಡ್ ಬನ್ನಿ. ನಮ್ಮ ಜೊತೆಗೆ ನಿಮ್ಮ ಮಗ ಬಂದಿದ್ರೆ ಚೆನ್ನಾಗಿತ್ತು. ಬೇಡ, ಮೂರ್ನಾಲ್ಕು ದಿವಸದಿಂದ ಅವನ ಮೈ ಹುಷಾರಿಲ್ಲ, ಹಾಕಿವಿ ಮಲಗಿದ್ದಾರೆ. ನಾವು ಹೋಗಿ ಅವ್ನು ನೋಡ್ಕೊಂಡ್ಬಲ್ಲ. ಬೇಡ ನಮ್ಮಪ್ಪ. ಶಣ್ಣಪ್ಪ, ನನ್ನ ಮನಸ್ಸಿಗೆ ಹೆದರಿಕೆ ಬರೋವಾಗ ಮಾತ್ರ ಎಂದೂ ಹೊತ್ತಿಸ್ಬೇಕು. ಇದೇ ನಮ್ಮಪ್ಪ. ಹಾಗೆ ಆಗಲಿ, ಸ್ವಲ್ಪ ಹಣ ಕೊಡ್ತೀರಾ? ಅದೇ ನಮ್ಮ ಹುಡುಗಿ ರೀ. ಇಲ್ರಿ, ನಮ್ಮ ಹುಡುಗಿ ಕಣ್ಣು ಮೆಚ್ಚು ಮಾಡಿಲ್ಲ. ನೋಡಿ ಸರ್, ನನ್ನ ಮಾತಿಗೆ ನೋಡಿ ಸರ್, ನಮ್ಮ ಹುಡುಗಿ ಫೋಟೋ ನೋಡಿ ಮೆಚ್ಕೊಂಡು ನಮ್ಮ ಹುಡುಗಿನ ಮದುವೆ ಆಗ್ತೀನಿ ಅಂತ ನೀವು ಒಪ್ಕೊಂಡಿರ್ಲಿಲ್ವೆ? ಅಲ್ಲ ಸರ್, ನಿಮ್ ತಂದೆಯವ್ರು January 30 ಸಾಯಂಕಾಲ ನಮ್ಮ ಹುಡುಗಿನೇ ನಿಮಗೆ ತಂದ್ಕೊಡೋದು ಅಂತ ಗೊತ್ತು ಮಾಡ್ತಿಲ್ಲ ಮಾಡಿದ್ದಾರೆ. ಅದನ್ನ ಆ ಪ್ರಯತ್ನ ತಪ್ಪಿಸ್ಬೇಕು ಅಂತ ಇವಾಗ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡಿ ಸರ್, ನೀವು ನಿಮ್ ತಂದೆಯವ್ರ ಮಾತನಲ್ಲ ಸರ್ ಕೇಳೋದು? ಅಯ್ಯೋ ಬಿಡಿ ಮಕ್ಕಳು, ನಾನು ವರದಕ್ಷಿಣೆ ಅವರೇನು ಕೊಡಬಲ್ರು ಸರ್? ವರದಕ್ಷಿಣೆ ನನ್ ಕೇಳಿ, ನಿಮ್ ವಿದ್ಯಾಭ್ಯಾಸ ಖರ್ಚನೆಲ್ಲ ಕೊಡ್ತೀನಿ, ಮೇಲ್ 3,000. ನಮ್ ಹುಡುಗಿ ಚೆನ್ನಾಗಿದ್ದಾರಲ್ಲೋ, ನಿಮ್ ಬಾಯಿಂದಲೇ ಅವ್ರು ಹೇಳಿ ಚೆನ್ನಾಗಿದ್ದಾರಪ್ಪ, ಚೆನ್ನಾಗಿದ್ದಾರೆ, ಬಹಳ ಲಕ್ಷಣವಾಗಿದ್ದಾರೆ ಸರ್. ನಿಮ್ಮ ತಂದೆಯವರು ವಾಗ್ದಾನ ಮಾಡಿದ್ದಾರೆ, ಅವ್ರು ಬರ್ಲಿ, ಅವ್ರನ್ನೇ ಕೇಳ. ಅವ್ರೆಲ್ಲಿ ಬರ್ತಾರೆ ಅಂದ್ರೆ, ಅವ್ರು ಸತ್ತಾಗ 10 ವರ್ಷಗಳಾಗು. ನನ್ನ ಪೊಲೀಸ್ ಕೆಲಸ ಸೇರಿಸ್ಬಿಟ್ಟು ಅವರು ದೇವಲೋಕ ಯಾತ್ರೆ ಮಾಡಿದ್ರು. ಅಂದ್ರೆ ನೀವು ಆನಂದ್ ರಾಯರ ಮಕ್ಕಳು ಅಲ್ಲ? ಅಲ್ಲ, ನೀವು ಸಾಯಂಕಾಲ ಚಿಕ್ಕತ್ರದಲ್ಲಿ ಕೊಡ್ರಿ, ಎಲ್ಲರೂ ಹೊರಗೆ ತೊಂದ್ರಬೇಕು, ಮಾತಾಡಬಾರ್ದು. ಓಕೆ, ನಮಸ್ಕಾರ ಸರ್. ಯಾರು ನೀವು? ನಂದ್ರೆ ಸರ್, ಶ್ರೀಪತಿ. ಶ್ರೀಪತಿ, ನಾನೇನು ತಮಗೆ ಹೇಳಲೇಬೇಕಾಗಿಲ್ಲ, ತಮಗೆ ಭಾವಿ ಮಾವನ ಅವರಿಗೆ ಸಿದ್ಧವಾಗಿರುವ ಅಂತ ನಿಮ್ ಫಾದರ್ ಫ್ರೆಂಡ್. ನಾನು ಸರ್ ಏನೇ, ನೀವು ಮಾತಾಡಲ್ಲ, ನೀವು ಕೂತ್ರಿ, ನೀವು ಕೂತ್ರಿ. ನೋಡಿ ಸರ್, ಅವ್ರಿಗೆ ಸ್ವಲ್ಪ ಯಾರೇ ಸಿಕ್ಲಿ ನಾನೇ ನಿಮಗೆ ಮಾವ ಆಗೋನು ಅಂತ ಹೇಳಿ ಹಳೆ ಟೇಪ್ ರೆಕಾರ್ಡ್ ಕೊಡ್ಕೊಳ್ಳೋ ತರ ಹಾಕೊಂಡು ಕಥೆ ಸರ್. ಏನು ವಿಷಯ ಸರ್? ಅವನ್ ಯಾವ ಮಹಾ ದೊಡ್ಡ ಮನುಷ್ಯ ಅಂತ ಹೇಳಿ ವಿಷಯ ಕೇಳ್ತೀನಿ ಸರ್. ಆ ಅಯೋಗ್ಯ ನೋಡಿ ಸರ್, ನನ್ನ ಮಗಳ ಮದುವೆ ವಿಘ್ನ ತರೋದಕ್ಕೋಸ್ಕರ ಬಸವನಿಂದೆ ಬಾಲ ಸುದ್ದಾರ ಸುತ್ತಾನೆ. ರತಿಯೋ ಮಾರತಿಯೋ ಯಾವನಾದ್ರೂ ಮನವತ್ರ ಕೊಟ್ಟು ಮನವಿ ಮಾಡೋದ್ರಿ? ಅಲ್ಲ ಸ್ವಾಮಿ, ಅವರೇ ಹೇಳ್ತಾರೆ ಅಂತ ತಾವು ಕೇಳ್ತಿರಲ್ಲ. ಏನ್ ಹೇಳ, ಅವರು ಮಗಳೂನೂ ಅವರಾಗಿ ಕ್ರೂರು ವಿಷ. ಇನ್ನೊಂದ್ ಸಾರಿ ನನ್ನ ತಂದೆ ಬಂದ್ರೆ ಮಾನಸ್ಟು ಮುಖದನ್ನು ಬಿಡಿಬಿಡ್ತೀನಿ. ನಾನೇ ಸೋಮನ ಇಟ್ಟುಬಿಡ್ತೀನಿ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಕೈಲಾಗ್ಬಿಟ್ಟ ನಾವು ಮಾಡ್ತೀನಿ. ಅಯ್ಯ ಕನ್ಯಾ ಪುತ್ರಗಳೇ, ನಾನೀಗ ಸದ್ಯ ಮದುವೆ ಮಾಡ್ಕೊಳ್ಳ.
ಮಾಡ್ಕೊಳ್ಳಿ. ಆಗ ನಾನೇ ಹೇಳ್ತಾ ಇರ್ತೀನಿ, ನೀವು ಬರ್ರಿ. ಅಯ್ಯೋ ಹಾಕೊಂಡ್ರೆ ತಗೋತಾವೆ, ನಾದೇ ಕೇಳ್ಕೊಂಡು ಆಗ ನಾನು ಬಂದು ವಿಚಾರಿಸ್ಕೊಂಡು ಹೋಗ್ತೇನೆ. ಬಾ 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 ಬಾ, ನೀವು ಈ ರೀತಿ ಗುಜಾರ್ತಾ ಇದ್ರೆ ನಮ್ಗೆ ತನ್ನೋ ಬರುತ್ತೆ. ಹೋ ಬಿಡುತ್ತು ಅಂದೆ, ನಿಮ್ಗೆ ಯಾಕೆ ಬರ್ಬೇಕು ತಾನೇನವರು? ಇವ್ರಿಗೆ ಬರ್ತೀವಿ, ಏನೇನು ಬಂದ್ರು ಇವ್ರಿಗೆ ಬರ್ತೆ. ನೀವು ನಾಲ್ಕು ದಿನ ಅದಷ್ಟು ಬಡೆ, ನಾನು ಆಮೇಲೆ ಬಂದು ನಿಮ್ಮ ಹತ್ರ ಸ್ವಲ್ಪ ವಿಚಾರ ಮಾತಾಡ್ಬೇಕಾಗಿತ್ತು. ನೀವು ಏನ್ರೆ ಹೊಸ ಅಂತ ಗೊತ್ತಿನ ವಿಷಯ ನಮ್ಮ ವಿಚಾರ ನಿಮ್ಗೆ ಯಾಕೆ? ದಯವಿಟ್ಟು ಹೋಗ್ಬೇಡ್ರಿ, ಗುಡ್ ಬೈ. ಹಲೋ, ಯಾರು? ಕನಕಣ್ಣ. ಸರಿಲ್ಲ ಇಲ್ಲ ಇಲ್ಲ, ನಿಮಗಲ್ಲ ಅಂದಾಗೆ ನಾಳೆ ಪ್ರೋಗ್ರಾಮ್.
ಇವತ್ತು ನರಿ ಮುಖ ನೋಡಿ ಬಿಟ್ಟಿದ್ದೀರಿ ನೀವು. ನೀನ್ ಯಾರ ಮುಖ ನೋಡಿದೆ? ಕಚ್ಚ ಮುಖ ನೋಡಿದ್ದೇನ? ಗುರುಗಳೇ, ಇವತ್ತು ಒಬ್ರು ಹೆಣ್ಮಗಳು ಬಂದಿದ್ದಾರೆ ನಿಮ್ಮ ನಾಟ್ಯಾಲಯಕ್ಕೆ. ಈಗೇನು ಹೇಳ್ಬೇಕು? ಏನಾಗಿದ್ದ ಹೊಸ ಕೇಳ್ತಾ ಇದೀಯಲ್ಲ, ನಿನಗ್ ಗೊತ್ತಿಲ್ಲಿರೋ ನಾಟ್ಯ ಯಾವ ನಡೆಯುತ್ತೋ ಇಲ್ಲಿ ನೋಡು. 5 ವರ್ಷದಿಂದ 25 ವರ್ಷದವರೆಗೂ ಇರೋ ಹುಡುಗಿಯರಿಗೆ 25 ರೂಪಾಯಿ, 25 ವರ್ಷದಿಂದ 50 ವರ್ಷ ವಯಸ್ಸಿರೋ ಹುಡುಗಿಯರಿಗೆ 50 ರೂಪಾಯಿ, 50 ವರ್ಷದಿಂದ ಮುಂದೆ ಆಯುಷ ಇರೋವರೆಗೂ ವಯಸ್ಸಿರೋ ಹುಡುಗರಿಗೆ 75 ರೂಪಾಯಿ ಅಂತ ನಾಟ್ಯಾಲಯದ ಬೋರ್ಡೇ ಇದೆಯಲ್ಲ. ಇದನ್ನ ನೀನು ಹೊಸ್ತಾ ಕೇಳ್ಬೇಕೇನ? ಬೋರ್ಡ್ನಲ್ಲಿ ಇರೋ ರೇಟ್ ಎಲ್ರಿಗೂ ಗೊತ್ತೇ ಇದೆ. ಈ ಬಂದಿರೋ ಹೆಣ್ಮಗಳಿಗೆ ಏನು ಫೀಸ್ ಹೇಳ್ಬೇಕು? ಆ ಹುಡುಗ ತೆಳದಿರೋ ಬೆಳೆದಿರೋ ಸುಮಾರಾಗಿ ತೆಳವೆ ವಯಸ್ಸು ಎಂಟು ವಯಸ್ಸು ಏನು ಹೇಳೋದು ಸಾಧ್ಯ? ಆಕೆಗೆ 27-28 ವರ್ಷ ಇರಬಹುದು. 28 ಹೌದು. ಹಾಗಾದ್ರೆ ಅವಳು ಹುಡುಗಿ ಹೇಗಾಗ್ತಾಳೋ? 8 ಅಂದೆ ಎಣ್ಣಿ. ಈಗ ಬಂದಿರೋ ಆ ಹುಡುಗಿಗೆ ಅಲ್ಲಲ್ಲ, ಆ ಹೆಂಕಿಗೆ 50 ರೂಪಾಯಿ ಅಡ್ವಾನ್ಸ್ ಅಂತ ಹೇಳಿ ಒಂದು ಅಪ್ಲಿಕೇಶನ್ ಫಾರಂ ಕೊಟ್ಕೊಳ್ತು. ಅಡ್ವಾನ್ಸ್ ವಿಷಯ ನೀವು ಮಾತಾಡೋಣ. ನಿಮ್ಗೆ ಯಾರು ತಾನೇ ಅಡ್ವಾನ್ಸ್ ಕೊಟ್ಟಿದ್ದಾರೆ ಹೇಳಿ? ಏನಾಗಿದ್ದ ಕೇಳಿದ್ಯಾ? ಇಲ್ಲ ನೋಡು, ಈಗ ಬಂದಿರೋ ಹೆಂಕಿದೆ 50 ರೂಪಾಯಿ ಫೀಸ್ ಹೇಳ. ಅದ್ ಸರಿ, ನೀವೇನು ಇಷ್ಟೊತ್ತಿಗೆ ಅಡಿಗೆ ಮನೆ ಸೇರಿಬಿಟ್ಟಿದ್ರಲ್ಲ, ಇವತ್ತು ಯಾವಾಗ ಹೊರಗೆ ಬರೋದು? ಒಂದು 10 ರೊಟ್ಟಿ ಬರೋದು ಬಂದು ಬಿಡ್ತೀನಪ್ಪ. ಇದೆಯಲ್ಲ ಕೆಲಸ. ಏನ್ ದೊಡ್ಡ ರೊಟ್ಟಿ? ಆ ಲಕ್ಷ್ಮೇಶ್ವರ ಸೀತಮ್ಮನಿಗೆ ಜಾಮ್ ಕೇಳಿರ್ಲಿಲ್ವೇ? ಈಗಿನ ಬದಲಾಗಿ ಒಂದು ಮೂಟೆ ಜೋಳ ಕೊಟ್ಟಿದ್ದಾಳೆ. ಅದು ಮುಗಿಯೋವರೆಗೂ ಬರೀ ರೊಟ್ಟಿನೇ ತಿನ್ಬೇಕು ನಾವು. ಬರೀ ರೊಟ್ಟಿನೇ ತಿಂದ್ರೆ ಹೊಟ್ಟೆ ನೋವು ಬರಲ್ವೇ? ಬರುತ್ತಪ್ಪ, ಬರ್ಲಿ ಇರುತ್ತೆ. ಪಕ್ಕದ ಮನೆ ಡಾಕ್ಟರ್ ಇದ್ದಾರಲ್ಲ, ಅವ್ರ ಮಗಳು ನಮ್ಮಲ್ಲಿ ಜಾಸ್ತಿ ಕಲೀಲಿಕ್ಕೆ ಬರ್ತಾರೆ. ಈಗಿನ ಬದಲಾಗಿ ಔಷಧಿ ತಗೊಳ್ಳೋದು ತಗೊಳ್ಳಿರಂತೆ. ನೀವು ಬೇಗ ಕೈ ತೊಳ್ಕೊಂಡಿದ್ದು ಬನ್ನಿ. ಆಕೆ ಬಂದಿದ್ದಾರೆ. ಹಾ, ಬಂದೆ. ಬನ್ನಿ ಅಮ್ಮ, ಬನ್ನಿ. ಬನ್ನಿ ಗುರುಗಳೇ, ಬನ್ನಿ. ಇವರೇನೆ ನಮ್ಮ ಗುರುಗಳು. ನಮಸ್ಕಾರ. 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 ಅವರೇನೆ ಅಡಿಗೆ ಮಾಡ್ಬೇಕು, ಮನೆಯಲ್ಲಿ ಯಾರು ಸಿಕ್ಕಿಲ್ಲ. ಪೇಪರ್ನಲ್ಲಿ ನೀವು ಕೊಟ್ಟಿದ್ದ ಲೇಖನ ನೋಡಿದೆ ನಾನು. ನಾನು ಕೊಟ್ಟಿರ್ಲಿಲ್ಲ, ಪತ್ರಿಕೆಯವರು ನನ್ನ ಮೇಲೆ ಇಟ್ಟಿರೋ ಅಭಿಮಾನಕ್ಕೋಸ್ಕರ ನಮ್ಮ ಶಾಲೆ ಪರಿಚಯ ಮಾಡಿಕೊಡ್ತಾ ಇರ್ತಾರೆ. ತುಂಬಾ ಚೆನ್ನಾಗಿತ್ತು ಲೇಖನ. ನಮ್ಮ ನಾಟ್ಯಾಲಯದ ಪರಿಚಯ ತಮಗಿತ್ತು. ನಾಟ್ಯಾಲಯ ಇದೆ ಅಂತ ಗೊತ್ತಿದ್ರು ನೋಡೋ ಅವಕಾಶ ಸಿಕ್ಕಿದಿಲ್ಲ. ಇವತ್ತಿನ ಪೇಪರ್ನಲ್ಲಿ ಎಲ್ಲ ವಿಚಾರ ತಿಳಿಯಿತು. ನನ್ನಿಂದ ಆಗಬೇಕಾದ ಸಹಾಯ ತಿಳಿಸಿ ಬಿಟ್ರೆ ಮತ್ತೇನಿಲ್ಲ. ನಮ್ಮ ಮಗು ಡ್ಯಾನ್ಸ್ ಪಾಠ ಹೇಳಿಸ್ಬೇಕು ಅಂತ ಆಸೆ. ಬಹಳ ಸಂತೋಷ, ಬಹಳ ಸಂತೋಷ. ಎಲ್ಲಿ ಮಗು? ಮಗು ಎಲ್ಲಿ? ಬೇಬಿ ಅಮ್ಮಯ್ಯ, ಮಗು ಕರ್ಕೊಂಡು ಬರೋದಕ್ಕಾಗಲಿಲ್ಲ, ಸುಳ್ಳು ಹೋಗಿತ್ತು ಮಗು. ಪರವಾಗಿಲ್ಲ ಪರವಾಗಿಲ್ಲ, ನಾವೇ ಕರ್ಕೊಂಡ್ಬನ್ನಿ. ಮತ್ತೆ ಫೀಸು ಅಡ್ವಾನ್ಸು? ನೋಡಿ ಅಮ್ಮ, ನಾನು ಪಿಡಿ ಅಂತ ಸ್ವಲ್ಪ ಅಡ್ವಾನ್ಸ್ ಜಾಸ್ತಿ ತಗೊಳ್ಳೋದು, ಕೊಡೋರು ಅಂತಷ್ಟು ಯೋಗ್ಯತೆ ನೋಡಿ ತಗೋತೀನಿ ಅಷ್ಟೇ. ನಾನು ಈ ಊರಿನ ಮಹಿಳಾ ಸಮಾಜದ ಅಧ್ಯಕ್ಷ. ನನ್ನ ಹೆಸರು ಸುಂದರಮ್ಮ ಅಂತ. ಅಡ್ವಾನ್ಸ್ ನೀವೇನು ಹೆದರಬೇಕಾಗಿಲ್ಲ, ತಗೊಳ್ಳಿ. ಮಹಿಳಾ ಸಮಾಜ ಸುಂದರಮ್ಮನವ್ರೆ ತಾವು ಆಮೇಲೆ ಅಡ್ವಾನ್ಸ್ ಆಯ್ತು ಬಿಡಿ. ನಿಮ್ಮ ವಿಷಯ ದಿವಸಕ್ಕೆ 2 ಸಾರಿ ಆದ್ರೂ ಮಾತಾಡ್ತಾನೆ ಇರ್ತೀವಿ. ಮಹಿಳಾ ಸಮಾಜಕ್ಕೆ ಬಹಳ ಸೇವೆ ಸಲ್ಲಿಸಿದ್ದೀರಂತ ಪಕ್ಕದ ಮನೆಯವರು ಮಾತಾಡ್ತಾನೆ ಇದ್ದಾರೆ. ನೀವೇ ಪ್ರತ್ಯಕ್ಷವಾದ ಮೇಲೆ ಅಡ್ವಾನ್ಸ್ ಯಾಕೆ? ಪರವಾಗಿಲ್ಲ ತಗೊಳ್ಳಿ. ನಾನು ಇಷ್ಟ ಪಡೋ ರೀತಿಯಲ್ಲಿ ತಾವು ನಾಟ್ಯಾಭ್ಯಾಸ ಮಾಡಿಸಿದ್ರೆ ನಿಮ್ಮ ಉಪಕಾರ ಎಂದ ಜನರಿಗೂ ಬರೆಯೋದಿಲ್ಲ. ನನ್ನ ಕೈ ಮಾತು, ನಾನು ಬರ್ತೇನೆ. ನಮಸ್ಕಾರ. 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 ನಾನು ಸಿದ್ದಪ್ಪ ಅಂತ. ಇಲ್ಲಿ ನಾಟ್ಯಗಳಲ್ಲಿ ನನ್ನದೇ ಮುಖ್ಯ ಪಾತ್ರ. ನನಗೆ ಅಡ್ವಾನ್ಸ್ ಏನೂ ಅಭ್ಯಾಸ ಇಲ್ಲ, ಆದ್ರೆ ಯಾರನ್ನು ಕೇಳಲ್ಲ. ಪರವಾಗಿಲ್ಲ ತಗೊಳಪ್ಪ. ದಾರಿಯ ಪರವಾಗಿಲ್ಲ ತಗೋ. ನಮಸ್ಕಾರ. ನಮಸ್ಕಾರ. ದುಡ್ಡು ಕೊಡೇ ಇಲ್ಲಿ, ನಿನ್ನ ಹತ್ರ ಇದ್ರೆ ಕಳ್ಕೊಂಡ್ಬಿಡ್ತೀಯ. ನಮ್ಮಪ್ಪನ್ನ ಕಳ್ಕೊಂಡ ಮೇಲೆ ಏನೇ ಸಿಕ್ಕಿದ್ರು ಹುಷಾರಾಗಿಟ್ಕೋಬೇಕು ಅಂತ ಚೆನ್ನಾಗಿ ತಿಳ್ಕೊಂಡಿದ್ದೀನಿ ಗುರುಗಳೇ. ಪುಟ್ನರ್ಸಿ ನೋಡಿದೆ ಅಂತ ಯಾಕ್ಲಾ ಪುಟ್ನರ್ಸ, ಬೆಳ್ಳುಳ್ಳಿ ಮಾತಿಗಾಗಿ ಬೆಳಿಗ್ಗೆಲ್ಲ ಹೊರಡಿದೆ ಅಂತ ಯಾಕ್ಲಾ ಪುಟ್ನರ್ಸ. ಪುಟ್ನರ್ಸಿ ನೋಡಿದೆ ಅಂತ ಇದ್ಯಾ ಸೀಮೆ ಹಾಡು? ಈ ಸೀಮೆ ಹಾಡೆ.
ರುದ್ರ ಭೀಕರ ನಟನ ಬೈರುವ ತಾಂಡವೇಶ್ವರ ಕಿವಡಾಗಿ ಹೋಯ್ತು ನೋಡೋ ಯಾವ ಚೆನ್ನಾಗಿ ಬರೆದಿದ್ದಾನಲ್ಲ ವಾಮನ ಹೇಳೋ ಅವಂತರ ನನ್ನ ರೂಮ್ ಪೇಪರ್ ಇದ್ದಾರ್ಥ ಹಾಕಿರು ಅದನ್ನ ಮೊದಲು ನೀವು ಓದಿ ಸಾಕ್ರೇನು ಇನ್ನೇ ಚಿಕ್ಕಪ್ಪ ನೀವು ಓದಿ ತಂದ್ಲೆ ನಾವು ಓದ್ತಾ ಇರೋದು ತಗೊಳ್ಳಿ ಬಿಸಿಬಿಸಿ ಸುದ್ದಿ ಚೆನ್ನಾಗಿದೆ ಓದಿ ಬರ್ತೀನಿ ಮರಾರಿ ಹಾಗೆ ಬರ್ತಾ ಭೂಪತಿ ಮೇಸ್ಟ್ರಿ ತಗೊಂಡ ಇರ್ಕೊಂಬರ್ಲೆ ಈ ಹುಡುಗನಿಗೆ ಟೈಮೇ ಗೊತ್ತಾಗಲ್ಲ ನ್ಯೂಸ್ ಪೇಪರ್ ಹೀಗೆಲ್ಲ ಎಷ್ಟಾಗಬಾರ್ದು ಅಂದ್ರೆ ಇವನಿಗೆ ಜವಾಬ್ದಾರಿನೇ ಗೊತ್ತಿಲ್ಲ ಸರ್ ಸಾಕು ಸುಮ್ಮನೆ ವಾಟ್ ಈಸ್ ದ ಟೈಮ್ ಇನ್ ಯುವರ್ ಆಫ್ ಏ ಇಂಗ್ಲಿಷ್ ಮನೆ ಕನ್ನಡದಲ್ಲಿ ಮಾತಾಡು ಎಸ್ ಸರ್ ತಲ್ಲ ಈ ಮನೆಯಲ್ಲಿ ಈ ನಡುವೆ ಅಭಿಪ್ರಸಂತನವೇ ಹೆಚ್ಚಾಗುತ್ತೆ ಮನೆ ಯಜಮಂತ ಯಾವಾಗ ನೋಡಿದ್ರೆ ಎಲ್ಲೆಲ್ಲೋ ಸುತ್ತಾಡ್ತಾ ಇರ್ತಾರೆ ಮಾಮನ ವಾಟ್ ಸರ್ ಕೂಗಿದ ಎಲ್ಲೋ ಈ ಮನೆ ಯಜಮಂತಿ ಒಂದ್ ನಿಮಿಷ ಸರ್ ಏನದು ಇದು ಈ ಮನೆಯಲ್ಲಿರೋ ಪ್ರೋಗ್ರಾಮ್ ಲಿಸ್ಟ್ ಯಾರ್ಯಾರು ಎಷ್ಟೆಷ್ಟೊತ್ತಿಗೆ ಈ ಮನೆ ಹೊಸದಾಗಿ ಹೊರಕ್ ಹೋದ್ರು ಯಾರ್ಯಾರು ಎಷ್ಟೆಷ್ಟೊತ್ತಿಗೆ ಹೊಸದಾಗಿ ಹೊರಕ್ ಬಂದ್ರು ಅನ್ನೋದು ಈ ಲಿಸ್ಟ್ನಲ್ಲಿ ನೋಟ್ ಆಗಿರುತ್ತೆ ಸರ್ ಸರಿ ಸರಿ ಓದು ನಂಬರ್ ಒನ್ ಕೆದ್ದು ತಿಮ್ಮಕ್ಕ ಬೆಳಿಗ್ಗೆ 6:15ಕ್ಕೆ ಬಂದವಳು 7:30ಕ್ಕೆ ಹೊರಟು ಹೋದ್ರು ನಂಬರ್ ಟೂ ಈ ಮನೆಯ ಚಿಕ್ಕ ಯಜಮಾನರು 7:30ಕ್ಕೆ ಮನೆ ಬಿಟ್ಟು ಮಧುಕೈಟ ಬೆಳೆ ಜೊತೆಯಲ್ಲಿ ವಾಕಿಂಗ್ ಹೋದ್ರು ನಂಬರ್ ತ್ರೀ ಇನ್ನು ರಾಯರ ವಾಯುಪುರವರು 8:15ಕ್ಕೆ ಕಾರಿನಲ್ಲಿ ಹೋದವರು ಇನ್ನೂ ಬರಲೇ ಇಲ್ಲ ಈ ನಡುವೆ ಅವರು ಸ್ವಾತಂತ್ರ್ಯ ಕೊಟ್ಟಿದ್ದು ತುಂಬಾ ಮುಖ್ಯವಾಗಿ ನನ್ನ ವಿಚಾರದಲ್ಲಿ ನೀವು ಸ್ವಲ್ಪ ಮುತುವರ್ಜಿ ವಹಿಸಿದ್ರೆ ಸಾಕು ಅಯ್ಯೋ ಅಯ್ಯೋ ಅವತ್ತು ನಾನೇ ಹೇಳ್ಬಿಟ್ಟಿದ್ದೇನೆ ನನ್ನ ಸುಂದಮ್ಮನವ್ರೆ
ನಿಮ್ಮನ್ನು ನಾಟ್ಯ ದೇವತೆಯನ್ನಾಗಿ ಮಾಡೋವರೆಗೂ ನಾನು ಬೇರೆ ಮನೆ ಮಾಡೋದಿಲ್ಲ ಅಂತೇಳಿ. ನೀವೇ ನಮ್ಮ ಶಾಲೆಯ ಆಜೀವ ಸದಸ್ಯರು, ಅಧ್ಯಕ್ಷರಿಗರು, ಖಜಾಂಶಿಗಳು ಎಲ್ಲ ನಮಗೆ ಯಾರಿದಾರಮ್ಮ? ನೀವೇನು ಯೋಚನೆ ಮಾಡ್ಬೇಡಿ, ನಿಮ್ಮ ಮಾತನ್ನ ನಾನು ಖಂಡಿತ ನೆರವೇರಿಸ್ಕೊಡ್ತೇನೆ. ಅದೇ ಆಸೆ ಇಟ್ಕೊಂಡೆ ನಾನು ಕಾಲ ಕಳ್ತಾ ಇದ್ದೀನಿ. ಏನು ಹೋಗಿ ಇದು ಗುರುಗಳೇ, ಆ ವಾಸಂತಿ ತೋಟದಲ್ಲಿರೋ ತೋಟನ್ ಗಿಡನೇ ಕಿತ್ಕೊಂಡು ಹೋಗಿದ್ದಾಳೆ. ತೋಟನ್ ಗಿಡನ ದಿವಸ ಕೇಳ್ತಾ ಇದ್ಲು, ನಾನು ಕೊಡ್ತೀನಿ ಕೊಡ್ತೀನಿ ಅಂತ ಕೇಳ್ತಾ ಇದ್ದೆ, ಇವತ್ ತಾನೇ ಕಿತ್ಕೊಂಡು ಹೋಗಿದ್ದಾಳೆ. ಹೋಗ್ಲಿ ಬಿಡ, ಏನ್ ಮಾಡಕ್ಕಾಗುತ್ತೆ ಹುಡುಗರು. ನೀನು ಹೋಗಿ ದೇವ್ರ ದೀಪ ಹಚ್ಚ. ಏನಪ್ಪ ನೀನು ದೇವ್ರ ಕೈ ಮುಗಿ, ನಾನು ಇಡಿಯಮ್ಮ ಈಗ ಬನ್ನಿ. ಹೀಗೆ ಪಂಚದ ಮೇಲೆ ಕೈ ಇಟ್ಕೊಂಡು ನಿಂತ್ಕೊಳ್ಳಿ ನೋಡಿ. ಮೊದಲಿಗೆ ಹೀಗೆ 1, 2, 3, 4, 5, 6, 7, 8 ಮಾರಿಯಮ್ಮ. 1, 2, 3, 4, 5 ಆಗಲ್ಲಮ್ಮ, ಅದು ಹೀಗೆ ನೋಡಿ. 1, 2, 3. ನೋಡಿ ಮಿಸ್ಟರ್ ಭೂಪತಿ, ನಿನ್ನೆ ದಿನ ನಿಮ್ಮಲ್ಲಿ ವಾಸನೆನೋ ನನ್ನ ಒಳಗಿಲ್ಲ, ಹೋಗಮ್ಮ ಅಂತ ಹೇಳಿ ತಳ್ಳಿಬಿಟ್ಟ. ಐ ಆಮ್ ವೆರಿ ಸಾರಿ, ನಿನ್ನೆ ದಿನ ಕನಕ ಬರ್ತಾಳೆ ಹಾಗೆ ಹೇಳು ಅಂತ ಹೇಳಿದ್ದೆ. ಕನಕ ಹೇಳೋ ಮಾತು ನಿನಗೆ ಹೇಳ್ಬಿಟ್ಟಿದ್ದಾನೆ. ಹೋಗ್ಲಿ ಬಿಡು, ನೀನು ಅವನ ಮನೆಗೆ ಎತ್ತಕ್ಕೆ ಬರಬೇಕು. ನಾನೇ ನಿನ್ನ ಯಾವ್ದಾದ್ರು ಪಾರ್ಕಿಗೋ ಹೋಟ್ಲಿಗೋ ಕರ್ಕೋತೇನೆ, ಸರಿ ತಾನೆ? ಈ ರೀತಿ ಕದ್ದು ಕದ್ದು ಸಂಸದು ಅಷ್ಟೇನು ಚೆನ್ನಾಗಿಲ್ಲ. ಮತ್ತೆ ವಿಚಾರದ ಬಗ್ಗೆ ನೀವು ಯಾವ ಅಭಿಪ್ರಾಯ ತಿಳಿಸ್ತಾನೆ ಇಲ್ಲ. ನೋಡಿ ನೀನು ಮರಿ, ಈ ತಾನೆ ಕಾಲೇಜಿಂದ ಬರ್ತಾ ಇದೀಯಾ, ಸ್ವಲ್ಪ ಸುಧಾರಿಸು. ಯಾವ್ದಾದ್ರು ಹೋಟ್ಲಿಗೆ ಹೋಗಿ ಕಾಫಿ ಗಿಫ್ಟ್ ಕುಡ್ಕೊಂಡು ನಿಧಾನವಾಗಿ ಮದುವೆ ವಿಚಾರ ಮಾತಾಡಿದ್ರಾಯ್ತು. ನೀವೇನಾದ್ರೂ ನನಗೆ ಮೋಸ ಮಾಡಿದ್ರೆ ನನ್ನ ಜೀವನ ಹಾಳಾಗೋಗುತ್ತೆ. ನೋಡು, ನಿನ್ನ ಭವಿಷ್ಯದ ಬಗ್ಗೆ ನಿನಗೇನಾದ್ರೂ ಅನುಮಾನ ಬಿದ್ರೆ ನನ್ನ ಆಸ್ತಿಲಿ ಕೆಲವು ಭಾಗವನ್ನು ನಿನ್ನ ಜೀವನ ಕಾಯ್ತಾ, ಸರಿ ತಾನೆ? ನಿಮ್ಮಲ್ಲಿ ನಂಬಿಕೆ ಇದೆ ಮಿಸ್ಟರ್ ಭೂಪತಿ, ಆದ್ರೆ ನಮ್ಮ ಸ್ನೇಹಿತರೆಲ್ಲ ಹಾಸ್ಯ ಮಾಡ್ತಿರ್ತಾರೆ. ಮದುವೆಗೆ ಮುಂಚೆ ನಾವು ಮನೆ ಮುಂದೆ ಹೋಗ್ಬಾರ್ದಾಗಿತ್ತು. ಪ್ರೀತಿಯ ಬೆಲೆ ನೀನು ಅರ್ಥ ಆಗ್ತಾ ಇಲ್ಲ ಮರಿ. ಒಬ್ಬ ಪ್ರೇಮಿಗಾಗಿ ವಿಷ ಬೇಕಾದರೂ ಕುಡಿಯೋ ಹುಡುಗಿಯರಿದ್ದಾರೆ, ಅಂತಾದ್ರಲ್ಲಿ ಹನಿಮೂನಿ ಬಂದಿದ್ದೆ ತಪ್ಪು ಅಂತಿದೀಯಾ? ನಿನ್ನ ಪ್ರೀತಿನ ಹೇಗೆ ಉಪಯೋಗಿಸ್ಕೋಬೇಕೋ ನನಗ್ ಗೊತ್ತು ಮರಿ. ನಿಜವಾಗ್ಲಿ ನನ್ ಮದುವೆ ಮಾಡ್ಕೊಳಕ್ಕೆ ನಿಮ್ಗೆ ಇಷ್ಟ ಇದೆಯೋ ಇಲ್ಲೋ ಅಂತ. ನೀನ್ ಇಷ್ಟೊಂದು ತಲೆ ತರ್ಕೊಂಬರ್ಬೇಡ, ನಾನು ನಿನ್ನ ಮನಸ್ಸು ಹೇಗಿದೆ ಅಂತ ಪರೀಕ್ಷೆ ಮಾಡಬೇಕೇ. ಮದುವೆ ಆಗೋವರೆಗೂ ಪರೀಕ್ಷೆ ಮಾಡ್ತಲೇ ಇರಿ, ಬೇಗ ಮದುವೆ ಡೇಟು ಫಿಕ್ಸ್ ಮಾಡಿ. ನೋಡ್ಲಿ, ನಮ್ಮ ಮನೆಗೆ ಒಬ್ಬರು ಗುರುಗಳು ಬರ್ತಾರೆ, ಅವರು ನಮ್ಮ ಹಿಂದಿನ ಸಂಬಂಧಿಕರು. ಅವ್ರು ಬಂದ್ಮೇಲೆ ಅವ್ರ ಅನುಗ್ರಹ ಪಡೆದು ನಾನು ನಿನ್ನನ್ನು ಅರ್ಧ ಹೆಂಗ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ನಾನು ನಿಮ್ಮ ಅರ್ಧ ಅಂಗಿ ಆಗೋ ಹಾಗೆ ಇಲ್ಲ. ಹಾಗೇನೂ ಇಲ್ಲ, ನೀನು ನನ್ನ ತಾಳಿ ಕಟ್ಕೊಂಡು ಹೆಂಡತಿಗಿಂತ ಹೆಚ್ಚು ಪ್ರೀತಿಯಿಂದ ಇರ್ತೀಯಲ್ಲ, ಹೀಗೆ ಇರು. ನನ್ನ ಪೂರ್ಣ ಅಂಗಿ ಒಂದಿನಗೆ ನೀಡು. ಹುಡುಗ ಇದ್ರು ದಾರಿ ತಪ್ಪದವರು ಅಂತಾರೆ ಜನ. ಜನ ಏನು ಏನ್ ಬೇಕಾದ್ರು ಅಂತಾರೆ, ನೀನ್ ನನ್ನ ಮೇಲೆ ತಾನೆ ಬಾ. ತುಂಬಾ ಕೆಟ್ಟವರಪ್ಪ. ಏಕೆ? ನಾನೇನ್ ಮಾಡಿದೆ? ನಾನು ತುಂಬಾ ಗೋಡಿಕೊಳ್ತೀರ. ನಾನು ನಿನ್ನ ನಂತರ ಪ್ರೀತಿಸಿದ್ದೇನೆ ಅಂದ್ರೆ ಗೋಡಿಕೊಂಡಾಗಾಯ್ತು. ಅದನ್ನ ಮಿಸ್ಟರ್ ಭೂಪತಿ, ನಮ್ಮ ತಂದೆ ತಿಳಿದ ಹಾಗೆ ಅದನ್ನ ಸತ್ಯ ನಿಜ. ಯಾವಾಗ ಪ್ರೀತಿ ಅನ್ನೋ ಪಾಠ ಪ್ರಾರಂಭವಾಗುತ್ತೋ ಎಂಬ್ರೆಸ್ ಅನ್ನೋ ಅಧ್ಯಾಯ ಮುಂದುವರಿಲೇಬೇಕಲ್ಲ. ಹೀಗೆ ಅಧ್ಯಾಯ ಮುಂದುವರಿಸಿದ್ರೆ ಟ್ರಾಜಿಡಿ ಎಂಡಿಂಗ್ ಆಗುತ್ತೆ. ಬಿಡ್ತು, ನಾನು ಬದುಕಿರೋವರೆಗೂ ಕಾಲ್ಮೇಲಿಲ್ಲ, ಟ್ರಾಜಿಡಿ ಮಾತ್ರ ಆಗ್ತಿರ್ಲಿಲ್ಲ. ಸಮಯ ಸಿಕ್ಕಾಗಲ್ಲ, ನನ್ನ ಬಗ್ಗೆ ನಿನ್ ತಂದೆಯವರಿಗೂ ಸ್ವಲ್ಪ ಹೇಳ್ತಾ ಇದ್ದೆ. ಏನಂತ? ನಮಸ್ಕಾರ ಬಂದೆ ಭೂಪತಿ, ನನ್ನ ಎದೆಯಲ್ಲಿ ಸಾಕ್ಷಾತ್ಕಾರವಾಗಿ ಪ್ರೇಮ ಗೀತೆ ಹಾಡ್ತಾ ಇದ್ದಾನೆ. ಇಷ್ಟೆಲ್ಲ ಪುರಾಣ ಮಾತಾಡೋರು, ನೀವ್ಯಾಕೆ ಬಂದು ನಮ್ಮ ತಂದೆ ನೋಡ್ಬಾರ್ದು? ಹೌದಾ? ನಾವಾಗಿ ನಮ್ಮ ತಂದೆ ನೋಡಿದ್ರೆ ತುಂಬಾ ಚೀಪ್ ಆಗೋಗುತ್ತೆ. ನಮ್ಮ ತಂದೆ ಅನ್ಸತ್ತೇನು, ನನ್ನ ಅನ್ಸತ್ತೇನು? ನನ್ನ ಹತ್ರ ಚಕ್ಕಂದ ಆಡುವಾಗ ನಿಮ್ಮ ಅಂತಸ್ತು ಎಲ್ಲಿ ಹೋಗಿರುತ್ತೋ. ಕನಕ, ನಾನು ನಿನ್ನ ಶರಣ ದಾಸ, ಬರೀ ದಾಸನೆ ದಾಸಾನು ದಾಸ. ಸಾಕು, ಆಡಿದ ಮಾತನ್ನೇ ಆಗ್ಬೋದು. ನೀವು ನನ್ನನ್ನು ಕೈ ಬಿಡ್ರೆ ಬಹಳ ಸಿಗುತ್ತೆ. ಏನ್ ಜುಜಿಬಿ ಪ್ರೇಮದ ವಿಷಯದ ಮಾತು ನನಗೆ ಹೇಳ್ತಾ ಇದೆಯಲ್ಲ, ನನ್ನ ನಿನ್ನ ಪ್ರೀತಿ ತಾಜ್ ಮಹಲ್ ಕಟ್ಟಿದ್ದಲ್ಲ ಕಾಜ, ಅವ್ರ ಚಿಕ್ಕಪ್ಪನ ಪ್ರೀತಿಗಿಂತ ಹೆಚ್ಚು ಅಂತ. ನಿಮ್ಮ ಮನೆಗಿಂತ ಹೆಚ್ಚು ಹೆಂಗಳು ಬರ್ತಾ ಇದ್ದೀವಿ,
ನಿಮ್ ಸೆಲೆಕ್ಷನ್ಗೆ ಚೆಂದಗಳೇ ಅವು ಕೆಳಗು ನೀವು ಚೆನ್ನಗಳಲ್ಲಿ ರಕ್ತ ಇಲ್ಲ ನಾನು ನಿಮ್ಮನ್ನೇ ಹೋಗಿ ಬೇಕಾದ್ರೆ ಈಗ ಪ್ರಾಮಿಸ್ ಮಾಡಿ ಇದಕ್ಕೆ ತಾಯಿ ಇರ್ತದೆ ಅವ್ರಿಗೆ ನಾವು ಸೀರಿಯಸ್ ಚಿತ್ರ ತೋರಿಸ್ಬಿಟ್ರೆ ಓಕೆ ಅಲ್ಬೇಕು ಅವ್ರಿಗೆ ಮನೇಲಿ ಇರ್ತಾರೆ ಏನು ಯಾವಾಗಾದ್ರೂ ನಾಟ್ಯ ಹೋಗ್ತದೆ ಹ್ಞೂ ಬರೇ ನಾಟ್ಯವಲ್ಲ ಭರತನಾಟ್ಯ ಈಗ ನಾಡಿಗೆ ಸೈ ಆಗಲ್ಲ ಆಗಲ್ಲ ನೀವೇನು ತಿಳ್ಕೊಳ್ಳೋದಿಲ್ಲ ಅಂದ್ರೆ ನಾನು ಹೀಗೆ ಅಂತ ಹೇಳ್ಕೊಡ್ಬಹುದಾ ಹೇಳ್ಕೊಡಿ ಪರವಾಗಿಲ್ಲ ನಾನು ತಮ್ಮನ್ನು ಮುಟ್ಟಬಹುದಾ ಅಂದ್ರೆ ಅಂದ್ರೆ ತಮ್ಮ ದೇಹವನ್ನು ನಾನು ಮುಟ್ಟಬಹುದಾ ಅಂತ ಹಾಗಂದ್ರೆ ತಮ್ಮ ಮುಟ್ಟೋದಕ್ಕೆ ಅಂತ ತಮ್ಮ ಪರ್ಮಿಷನ್ ಕೇಳ್ತಾ ಇದ್ದಾರೆ ಗುರುಗಳು ಕೈ ಹೀಗೆ ಅಂತ ತೋರ್ಸೋದ್ಬೇಡ್ರೆ ಹೇಳ್ಕೊಡಿ ನಾನು ಪರ್ಮಿಷನ್ ಕೇಳಿದ್ರೆ ಯಾರನ್ನು ಮುಟ್ಟೋದೇ ಇಲ್ಲ ಯಾಕೆಂದ್ರೆ ನನ್ನ ಹುಟ್ಟಿಯಲ್ಲಿ ಮುಟ್ಟಬೇಕಾದ ಸಂದರ್ಭ ಬಂದೇ ಬರುತ್ತೆ ಅದಕ್ಕೆ ಕೇಳಿದ್ರೆ ತಮ್ಮನ್ನು ಮುಟ್ಟಬಹುದೆ ಅಂತ ಮುಟ್ಟೋದೇನಾಯ್ತು ನೀವು ಗುರುಗಳು ನಾನು ಶಿಷ್ಯರು ಅದಕ್ಕೆ ಅವ್ರ ಮೊದಲು ನಿಮ್ ಪರ್ಮಿಷನ್ ಕೇಳಿ ನೋಡಿ ಹೀಗೆ ಇದು ಪಟಕ ಪಟಕ ಇದನ್ನು ನಾನು ನಿಮ್ಗೆ ಹೇಳ್ಕೊಡ್ಬೇಕಾದ್ರೆ ನಿಮ್ಮನ್ನು ಮುಟ್ಟದೇ ಇರೋಕ್ಕಾಗುತ್ತೆ ಇದನ್ನು ಸತ್ತ ಅಂತ ಭಾವಿಸಬಹುದಾ ಹೆಚ್ಚೆ ಕೆಟ್ಟ ಭಾವನೆ ಇಲ್ಲ ಇಲ್ವಲ್ಲ ನನ್ನಲ್ಲಿ ಭಾವನೆ ಇಲ್ಲ ಅಂದ್ರೆ ಕೆಟ್ಟ ಭಾವನೆ ಏನಿಲ್ಲ ಹೊರತು ಮೊನ್ನೆ ಸಮಾಚಾರ ಹೇಳಿ ಗುರುಗಳೇ ನೋಡಿ ಅಮ್ಮ ಮೊನ್ನೆ ದಿನ ಒಂದು ಹುಡುಗಿ 16-17 ವರ್ಷ ಇರಬೇಕು ಪರ್ಮಿಷನ್ ಕೇಳದೆ ಮುಟ್ಟಿ ಭಾವ ಹೇಳ್ಕೊಟ್ಟೆ ಸಾಯಂಕಾಲ ಅವ್ರ ಭಾವ ಹಾರಾಡ್ತಾ ಬಂದವನೇ ನಮ್ ಹುಡುಗಿ ಕೈ ಹಿಡಿದೆಳದೆ ನಾಟಿಗೆ ಬಿಟ್ಟವನೆ ಮಾನ ಬಿಟ್ಟವನೆ ಅಂತ ಹಾಗೆ ಹೀಗೆ ಅಂತ ಹಾರಾಡಿ ನಮ್ಮ ಮುಖದ ಮೇಲೆ ಹೋಗಿದ ಅಮ್ಮ ಅಪ್ಪ ಪಾಠ ಹೇಳ್ಕೊಡೋ ಗುರುಗಳನ್ನ ತಪ್ಪ ತಿಳ್ಕೊಳ್ಳದೆ ಕೇಳ್ಕೊಳ್ಳದೆ ಏನಾಗಿ ಅವಳೆಂತವಳು ಅಂತೀರ ಆ ಭಾವ ಅನ್ಸ್ಕೊಂಡು ಜೊತೆಲಿ 3 ಹೊತ್ತು ಕೂತಾನೆ ಇರ್ತಾರೆ ಅವಳ ವಿಚಾರ ಇರ್ಲಿ ಇಲ್ಲಿ ಕೇಳಿ ಹೋಗಿರಂದ್ರೆ ಯಾರು ಹೋಗಿರ ಅಂತೀರ ಬಾಯಿ ತುಂಬಾ ಎರಡಿಕೆ ಹಾಕೊಂಡಿದ್ದ ಒಳ್ಳೆ ಬಿಚ್ಚುಗಾರಿ ಹೊರದಾಗ ಅಷ್ಟಪ್ಪ ಕೂಗಿದು ಹಾಕೇ ಹೋದ ನೀವು ನಮ್ ಸಿದ್ಧ ಗುರುಗಳೇ ನೀವು ಮುಖ ತೋಕೋಬೇಡಿ ಪೊಲೀಸ್ ಸ್ಟೇಷನ್ ಹೋಗಿ ಮಾನಕ ನಷ್ಟ ಮಾಡಂತ ಸೀರಿಯಸ್ ಮಾಡೋಣ ಅಂತ ಹೇಳಿದ ಅಷ್ಟೊಂದವ್ ನಂದಿರಲಿ ಇವನು ಸಮಾಧಾನ ಮಾಡಿದ್ರೆ ಸಾಕಾಗಿ ಹೋಯ್ತು ನನ್ಗೆ ಏನೇ ಆದ್ರೂ ನಾವು ಹುಡುಕ್ಬಾರ್ದು ಹುಡುಕಬಾರ್ದು ಅಂತ ಹೇಳಿ ನಾನೇ ಸಮಾಧಾನ ಮಾಡಿ ಅಲ್ಲ ಅಮ್ಮ ಮನೇಲಿ ಇದ್ದೆ ಉಗುದ ಉಗಿ ಬೀದಿಲಿ 4 ಜನರ ಮಧ್ಯೆ ಇದ್ದಾಗ ಉಗಿದ್ರೆ ನನ್ನ ಮಾನ ಉಳಿಸಿದ್ದೆ ಅಮ್ಮ ಅಂತ ಮಾಡ್ಕೊಂಡ್ರೆ ನೀವು ಸೇರ್ಸ್ಲೇಬಾರ್ದು ಇವ್ರೇನ್ ಸೇರ್ಸೋದು ಅವರೇ ಬಂದು ಸೇರ್ಕೋತಾರೆ ಹಾಗೆ ಹೇಳಕ್ಕಾಗಲ್ಲ ಫಂಡಮೆಂಟಲ್ ರೂಲ್ಸ್ ಅದು ಬೋರ್ಡ್ ಹಾಕಿದ ಕಡೆ ಜನ ಸೇರಿ ಸೇರ್ತಾರೆ ಈ ಹುಗಿದ ಆಗ್ತಾನೆ ಇರ್ತಾರೆ ಅದೆಲ್ಲ ಕಾಮನ್ ನಿಮ್ಗೆ ಗೊತ್ತಾಗುತ್ತೆ ಎಲ್ಲಿ ಶುರು ಮಾಡಿ ಹಾ ನಮ್ಮ ಮನೆ ಸಮಾಚಾರ ನಮ್ಮ ಮನೆ ಸಮಾಚಾರ ಬೇಕಾಗತ್ತೆ ರಾಜಶೇಖರ್ ಇವತ್ತಾನೆ ನೀವು ಬೆಳಗಾಮಿಂದ ಬಂದಿದ್ದೀಯ ನಿಧಾನವಾಗಿ ನಮ್ಮ ಮನೆ ವಿಚಾರ ಮಾತಾಡೋದು ಅಂದ್ರೆ ನಾನು ನಮ್ಮ ತಾಯಿ ಮಗ ಅಂದ್ರೆ ಈ ತಂದೆ ಮಗನಲ್ಲ ಈ ನಮ್ಮ ತಂದೆ ನಮ್ಮ ತಾಯಿಯನ್ನೇ ಬೆಳಗಾವಿನಲ್ಲಿ ಬಿಟ್ಟು ಈ ಮಾಡಿ ಮನೆ ಕರ್ಕೊಂಬಂದ ಈ ನಮ್ಮ ತಂದೆಗೆ ಬೆಳಗಾವಿನಲ್ಲಿ ಪ್ರಾಣ ಭಯ ಇತ್ತು ಇದೆಲ್ಲ ನೀವು ಗೊತ್ತಿರೋ ಕಷ್ಟಿದೆ ಆದ್ರೆ ಹೆಣ್ಣು ಮೇಲೆ ಈ ಮನೆ ವಿಚಾರ ನಿಮಗೆ ಗೊತ್ತಾಗ್ತಿದೆ ಗೊತ್ತಿದೆ ಯಾರಾದ್ರೂ ಕೇಳ್ಕೊಂಡು ಅವ್ರು ನಿಂತು ಮಾತಾಡ ಇಲ್ಲಿ ಯಾರು ಬರೋದಿಲ್ಲ ಇದು ನಮ್ಮ ತಂದೆ ಪ್ರವೇಶ ಈ ಮನೆ ದೊಡ್ಡಪ್ಪ ಅಂದ್ರೆ ನಮ್ಮ ತಂದೆಯ ಅಣ್ಣ ಮತ್ತೆ ಕಬ್ಬಿನ ಪೈಕಿ ತುಂಬಾ ಹಣವಿದೆ ಅದನ್ನ ಹೇಗಾದ್ರೂ ಮಾಡಿ ಖಾಲಿ ಮಾಡ್ಬೇಕು ಅಂತ ನಾನು ಆದ್ರೆ ಆ ಬೀಚೇನೆ ಸಿಗ್ತಾ ಇಲ್ಲ ಆ ಪೊಲೀಸ್ ಅವನಾ ಅವನ್ ನನ್ನ ತಾಯಿ ತಮ್ಮ ನಮ್ಮ ಮಾವ ಬಿಟ್ಟಿ ಕವಳ ಹಾಗಾದ್ರೆ ನಾನು ಇರ್ಬೋದಲ್ಲ ಓಹೋ ಆದ್ರೆ ಈ ಮನೆಯಲ್ಲಿರೋರು ಎಲ್ಲ ಒಂದೊಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ನೀನು ಒಂದು ಅಗ್ರಿಮೆಂಟ್ ಮಾಡ್ಕೋ ಸತ್ಯ ನಂಗೆ ಯಾವ ಅಗ್ರಿಮೆಂಟ್ ಬೇಡಪ್ಪ ನಮ್ ಬೆಳಗಾಂ ಕೊಟ್ಟಿರ್ತೀನಿ ಕಾಡಿನ ಆಫೀಸರ್ ನಾನು ನನ್ನ ಹೆಸರು ಗುರಿರಾಯ
ಸಂತೋಷ, ಬಹಳ ಸಂತೋಷ. ಮಿಸ್ಟರ್ ಭೂಪತಿ, ನನ್ನ ಮಗಳು ನಿಮ್ಮ ವಿಚಾರವಾಗಿ ದಿನ ಹೇಳ್ತಾನೆ ಇದ್ರು. ಇವತ್ತು ನೀವು ನಮ್ಮ ಮನೆಗೆ ನೀವಾಗಿಯೇ ಬಂದಿತ್ತು. ನನಗೆ ಈ ಕಾರ್ಯನ್ನೇ ಹಾಕೊಂಡ ಸಂತೋಷವಾಗಿದ್ದೀವಿ. ಅದರಲ್ಲಿ ಹೊಗಳಂತಾದ್ರೂ ಏನಿದೆ ಹೇಳಿ. ಕೆಲವರಂತೆ ನಾನು ಸಾಮಾನ್ಯ. ನೋಡಿ ಮಿಸ್ಟರ್ ಭೂಪತಿ, ಮಾತಾಡ್ತಾ ಇರಿ, ನನಗೆ ಬಂದಿರ್ತೀನಿ. ನೀವು ಮಾತ್ರ ಸಾಮಾನ್ಯ ಅಂತ ಹೇಳ್ಬೋದು. ನನ್ನ ಮಗಳು ಜನಗಳನ್ನ ತೂಕ ಹಾಕಿ ಸ್ನೇಹ ಮಾಡ್ತಾರೆ. ಐ ಮೀನ್ ಸ್ನೇಹ ಅಂದ್ರೆ ನೀವು ಬೇರೆ ಅರ್ಥದಲ್ಲಿ ತಗೋಬೇಡಿ. ನನ್ನ ಮಗಳು ಅಂದ್ರೆ ಅಪರಂಜಿ, ಅಪ್ಪದ ಚಿನ್ನ. ನಿಮ್ಮ ಮಗಳ ಗುಣ ಚಿನ್ನದಂತಹ ಗುಣ ಇರೋದ್ರಿಂದಲೇ ನಾನು ನಿಮ್ಮ ಮನೆಯವರೆಗೂ ಬಂದಿರೋದು. ದಟ್ ಇಸ್ ಗುಡ್. ಅಂದ ಹಾಗೆ ಏನ್ ನಿಮ್ಮ ಕೆಲಸ? ನಿಮಗೆ ಕೆಲಸ ಸಿಕ್ಕಿದೆಯೋ, ಇಲ್ಲದೆ ಕೆಲಸಕ್ಕಾಗಿ ಬೇರೆ ಇನ್ನಾವುದಾದ್ರೂ ಕೆಲಸವೋ, ಇಲ್ಲದೆ ಲೈಫ್ನಲ್ಲಿ ಆಲ್ರೆಡಿ ಹೆಟ್ಟ. ನಾನು ಕೆಲಸ ಮಾಡೋದಾದ್ರೆ ಎಷ್ಟು ಕೇಳಿ, ಹತ್ತಾರು ಜನರಿಗೆ ಕೆಲಸ ಕೊಡಂಥವ್ರ ಮಗ ನಾನು. ನನ್ನ ತಂದೆ ಸಂಪಾದಿಸಿರೋ ಆಸ್ತಿ ನನ್ನ ಮೊಮ್ಮಕ್ಕಳ ಕಾಲದವರೆಗೂ ತಿಂದಿರಬಹುದು. ಮೊಮ್ಮಕ್ಕಳ ಕಾಲದವರೆಗೂ ತಿಂದಿರಬಹುದು. ಅಂದ ಹಾಗೆ ತಮ್ಮ ಪರಿಚಯದ ಜೊತೆಗೆ ತಮ್ಮ ತಂದೆಯವರ ಪರಿಚಯವಾಗಲಿಲ್ಲ. ನಾನು ನಮಸ್ಕಾರ ಬಂದೆ ಆನಂದರಾಯರ ಮಗ. ಅಲ್ಲ ಅಲ್ಲ, ಏನು ನನ್ನ ಸ್ನೇಹಿತ ಆನಂದರಾಯರ ಮಕ್ಕಳೇ ತಾವು? ಕನಕ ಕನಕ, ಜೇನುತುಪ್ಪ ಹಾಕಿ ಏನೋ ಬಾರಾಮಿ ಹಾಲು ತೆಗೆದುಕೊಂಡು ಬಾರಮ್ಮ. ಏನಮ್ಮ ಬರೀ ಕಾಫಿನೇ ಸಾಕ್ ಬಿಡಿ. ಇಲ್ಲಪ್ಪ, ಅವ್ರ ಹೋಟೆಲ್ನಲ್ಲಿ ತಿನ್ಕೊಂಡ್ ಬಂದಿರ್ತಾರೆ. ಏನಂದ್ರೆ ಇವರು ಹೋಟೆಲ್ನೇ ತಿನ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಅವೇನು ತಿಂದಿಲ್ಲ. ಅಂದ ಹಾಗೆ ಮಿಸ್ಟರ್ ಕುಪತಿ, ನನ್ನ ಮಗಳಿಗೆ ನೀವೇ ಪತಿಯಾಗಿಬಿಟ್ರೆ ನನ್ನ ಜನ್ಮ ಸುಖವಾಗುತ್ತೆ. ಏನು ಸರ್, ನೀವು ಏನೇನು ಮಾತಾಡ್ತಾ ಇದ್ದೀರಲ್ಲ ಸರ್? ಏನು ಸರ್, ಏನೇನು ಮಾತಾಡ್ತಾ ಇದ್ದೀರಲ್ಲ? ನಿಮ್ಗೆ ಗೊತ್ತಿರೋ ವಿಚಾರನೆ ನಾನು ಹೇಳ್ತಾ ಇರೋದು ಮಿಸ್ಟರ್ ಕುಪತಿ. ನನ್ನ ಮಗಳ ಹೃದಯದ ಬಡಿತ ನಿಮ್ಮ ಕಿವಿಗೆ ಮುಟ್ಟಿರಲೇಬೇಕು. ನೀವು ನನ್ನ ಮಗಳ ಹೃದಯದ ಹತ್ತಿರಕ್ಕೆ ಬಂದಿರಲೇಬೇಕು. ನೋಡಿ ಮಿಸ್ಟರ್ ಕುಪತಿ, ನೀವು ನನ್ನ ಮಗಳ ಒಪ್ಕೊಂಡ್ಬಿಟ್ರೆ ಮುಂದಿನ ತಿಂಗಳಲ್ಲಿಯೇ ವಾಹನ ಓಡಿಸ್ಬಿಡ್ತೀನಿ. ಯಾರ ಸರ್, ನಾನು ಕನಕ ಒಂದೇ ಕಾಲೇಜಲ್ಲಿ ಓದ್ತಾ ಇದ್ದೀವಿ ಅನ್ನೋ ಪ್ರೀತಿಯಿಂದ ನಿಮ್ ಮನೆಗೆ ಬಂದೆ ವಿನಃ ನಿಮ್ ಮದುವೆ ವಿಚಾರ ಅಲ್ಲಿ ಅಂತ ಬರಲಿಲ್ಲ. ತಪ್ಪೇನಿದೆ? ನಾನು ಬರ್ತೀನಿ. ನಮಸ್ಕಾರ. ಎಲ್ಲಾರು ಮುಂಚೆ ನಮಸ್ಕಾರ ಬಂಗ್ಲೆಯ ಓನರ್ ಮಕ್ಕಳು ಒಂಟಿಯಾಗಿ ಹೋಗುದು. ನಾನು ಅಲ್ಲಿವರಿಗೆ ಬಂದು ತಮ್ಮನ್ನು ಬಿಟ್ಟು ಹೋಗ್ತೀನಿ. ಬೇಡ ಬೇಡ, ನಾನೊಬ್ಬನೇ ಹೋಗ್ತೀನಿ. ಕನಕ, ನೀನು ಅಲ್ಲಿವರೆಗೆ ಹೋಗಿ ಅವ್ರಿಗೆ ಬಿಟ್ಟು ಬಾ ಅಮ್ಮ. ನಾನು ಬರ್ತೀನಿ. ನಮಸ್ಕಾರ. ನಮಸ್ಕಾರ ಬಂಗ್ಲೆಯ ಓನರ್ ಮಗ, ನನ್ನ ಅರಿಯ ಭಾರಿ ಅರಿಯ. ಮೇಸಿ ಮೇಲೆ ನಿಮ್ಮೆ ಹೆಲ್ಪ್ ಕೂರಿಸ್ತೀನಿ. ಮಿಸ್ಟರ್ ಭೂಪತಿ ಹೇಗೆ? ಮಿಸ್ಟರ್ ಭೂಪತಿ ಲಕ್ಷಾಧಿಪತಿ ನೋಡು, ಆತನ ಕಳ್ಕೊಂಡಿಯ. ನಾನಾಗೆ ಹುಡುಕಿದ್ರೆ ಇಂಥ ವರ ಸಿಗ್ತಾ ಇರಲಿಲ್ಲಮ್ಮ. ಹೋಗಿಪ್ಪ, ಏನೇನೋ ಹೇಳ್ತಾ ಇದ್ದ. ಅಯ್ಯೋ, ಈ ನಾಟಕ ಎಲ್ಲ ಕಟ್ಟಿದ್ವಮ್ಮ. ಗುರು, ನೀನು ಆತನ ಜೊತೆ ಹೆಚ್ಚಾಗಿ ಸ್ನೇಹ ಬೆಳೆಸ್ಕೊಂಡಿರ್ಬೇಕಮ್ಮ. ಹೆಚ್ಚಾಗಿ ಸ್ನೇಹ ಬೆಳೆಸ್ಕೊಂಡಿರ್ಬೇಕು ತಿಳಿದೆ. ಹೋಗಿಪ್ಪ. ಏನು
ಇವತ್ತು ಪೂಜೆ ಅರ್ಧಕ್ಕೆ ನಿಲ್ಸಿದ್ದೆಲ್ಲ ಪಾಪ ಬರಲ್ವೇ. ದೇವರೆಲ್ಲ ಹೋಗ್ತಾರೆ, ಅವನು ಪರ್ಮನೆಂಟ್ ಆಗಿ ನಮ್ಮ ಹೃದಯದಲ್ಲೇ ಇದ್ದಾನಲ್ಲ. ನೀನು ಕಾಫಿ ಮಾಡು, ನಾವು ಕುಂದ್ರಮ್ಮವ್ರದ್ದು ಅಭ್ಯಾಸ ಮಾಡುತ್ತೇವೆ. ಏನು ಅವರು ಕುತ್ಕೊಂಡೇ ಅಭ್ಯಾಸಕ್ಕೆ ಹೋಗ್ತಾ ಇದ್ರಲ್ಲ, ಅವ್ರೇನ್ ತಿಳ್ಕೊಳ್ತಾರೆ? ಅವ್ರು ಏನೂ ತಿಳ್ಕೊಳ್ಳೋದಿಲ್ಲ. ಅವರು ತುಂಬಾ ಸರಿಯಿದ್ದಾರಲ್ಲ, ನಾವು ಯಾವ ಡ್ರೆಸ್ ಮೇಲೆ ಹೋದ್ರೇನೋ. ನಾನು ಗುರುವೇ ಶಿಕ್ಷಣ ಯೋಚನೆ ಮಾಡಿ ಮಾತಾಡಿ, ಯೋಚನೆ ಮಾಡೇ ನಾನು ಮಾತಾಡ್ತಿರೋದು. ನೀನು ಕಾಫಿ ಮಾಡು ಸುಂದ್ರಮ್ಮನವರೇ. ಎಲ್ಲ ರೆಡಿಯಾ? ಏನು ಈಗ ಬನ್ನಿ ಅಮ್ಮ. ಅಕ್ಕಿರಪ್ಪ ನೀ ಮಾರ್ತಿ ಬನ್ನಿ. ಪಾತ್ರ ಬೇಡ, ನಾನು ಸಿನಿಮಾ ನೋಡೋಕೆ ಹೊರಟಿದ್ದೀನಿ. ಇದನ್ನು ಹೇಳೋದಕ್ಕೆ ನೀವು ಅಲ್ಲಿಂದ ಬರ್ಬೇಕಾಗಿತ್ತೆ. ಯಾರು ಕೈಲಾದ್ರೂ ಹೇಳ್ಕಿದ್ರೆ ಆಗ್ತಾ ಇಲ್ಲ ಬೇಡಮ್ಮ. ಅಲ್ಲದೆ ಸ್ವಲ್ಪ ಕೆಲಸನೂ ಇತ್ತು. ಅಯ್ಯೋ ಅಯ್ಯೋ, ಏನ್ ಕೆಲಸ ಹೇಳಿ ಅಮ್ಮ? ನಿಮ್ ಕೆಲಸ ಮಾಡ್ತೀರಿ, ಪರವಹಿಸ್ ಮಾಡ್ತೀವಿ. ಅದೇ ಹೊಸ ಕಟ್ಟಡ ಅಂತ ಹೇಳಿದ್ರಲ್ಲ, ಅದನ್ನ ವಿಚಾರ ಮಾತಾಡಿ ಒಂದು ತೀರ್ಮಾನಕ್ಕೆ ಬರೋಣ. ತೀರ್ಮಾನ ನಮಗೆ ಹೇಗಮ್ಮ ಆಗುತ್ತೆ? ಅದು ನಿಮ್ಮ ಮಾತಿನಂತೆ ಆಗಬೇಕು. ಹಣ ಕೊಡೋರು ನೀವು, ಮನೆಯಲ್ಲಿ ವಾಸ ಮಾಡೋದು ನಾನು. ಸರಿ, ನೀವು ಬೆಳಿಗ್ಗೆ ಮನೆಯಲ್ಲಿ ನಾನು ಬಂದಿತ್ತು. ಹೋಗಿ ಬನ್ನಿ ಅಮ್ಮ. ತಗೊಳ್ಳಿ ಕಾಫಿ. ಅವ್ರು ಹೋದ ಮೇಲೆ ತಂದೆಯಲ್ಲ, ನನಗೊಂದು ಕೊಡು, ನೀನು ಒಂದು ಕುಡಿ. ಏನಪ್ಪ ನೀನ್ ನೋಡು ಹೇಗಿದ ಗುರುಗಳೇ? ನೋಡ್ದೇನು ಸುಂದ್ರಮ್ಮನವರು ಅಂತ ಎಂತ ಕಲಾವಿದಿ, ಏನು ಕತ್ತೆ, ಎಷ್ಟು ಕತ್ತೆ. ಈಗೊಂದು ಆರೇಳು ದಿನದಿಂದ ಒಂದು ಸರ ಆಗಿಬಿಟ್ಟಿದ್ದಾರೆ ಅವ್ರು. ಬಹುಶಃ ನಿಮ್ಮೇಲೆ ಅವ್ರು ಪ್ರೀತಿ ಉತ್ತಿರಬಹುದು. ವಿಶ್ವಾಸವನ್ನೆಲ್ಲ ಪ್ರೀತಿ ಅಂತ ಭಾವಿಸ್ಕೋಬಾರ್ದು. ಹಾಗೆ ಪ್ರೀತಿ ಸಿಗೋ ಭಾಗ್ಯ ನನಗೆಂದೂ ಇದೆ. ಅಂಥ ಪುಣ್ಯ ನಾನು ಪಡೆದು ಬಂದಿಲ್ವು. ಎಷ್ಟ್ರೆ ಹುಡುಗರು ಕಾದಿಯ ಪಾಠಕ್ಕೆ ಒಂದು ಅರ್ಧ ಗಂಟೆ ಪೊಲೀಸ್ ಕೊಡುತ್ತೆ. ಯಾವನ ಅವನು ನೀವು ಕಸಕ್ಕೆ ಡ್ಯಾನ್ಸ್ ಮಾಡಬೇಕು ನಡೀರಿ.
ನಡಿ ಆಗೋದಿಲ್ಲ ಕಣಯ್ಯ ನಾನು ಯಾರಿದ್ರು ಕುಡಿದಿಲ್ಲ ಎದುರು ಹೇಳಿದ್ದೀನಿ ನಾನೀಗ ಏನಂತ ನೀವು ರೇಡಿಯೋ ಡ್ಯಾನ್ಸರ್ ಅಂತ ರೇಡಿಯೋ ಡ್ಯಾನ್ಸರ್ ಹೌದು ಆದ್ರೆ ನಾನು ಕುಡಿಯೋದಿಲ್ಲ ಸೇರ್ಕೊಂಡು ಹೋಗಿ ಅವಳು ಅಡ್ವಾನ್ಸ್ ಅಡ್ವಾನ್ಸ್ ಕೊಟ್ಟಿದ್ದಾನೆ 100 ರೂಪಾಯಿ ಯಾವ ಡ್ಯಾನ್ಸ್ ಬೇಕು ಸಪ್ಪು ನಡೀರಿ ನೀವು ಕುಣಿದ್ಬಿಡಿ ನೀನು ಕುಪ್ಪರು ಬಿಡಿ ಏನಪ್ಪ ನೀನು ಬಿಡಿ ಇದು ಯಾವಾಗ ಡ್ಯಾನ್ಸ್ ಇದೇ ಫಸ್ಟ್ ಕ್ಲಾಸ್ ಕಥಕ್ಕು ಕಥಕ್ಕು ಮೊದಲು ಕಥಕ್ಕು ಹಾಕೊಳ್ತಾ ಇದ್ದಾರೆ ನಮ್ಮ ಜಾತ್ರೆ ಕೂಡ ಹಾಗೆ ಬರಿ ಅಡ್ವಾನ್ಸ್ ನಿಮ್ಮ ಹೆಸರು ಹೇಳಿ ಚೆನ್ನಾಗಿ ಕಲ್ಕೊಳಕ್ ಹೇಳಿ ಲೇ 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 ಇವರು ಅಡ್ವಾನ್ಸ್ ತಗೊಂಡು ಎದೋ ಸತ್ವ ನಾನು ಕೂಡ ಸ್ಕೋಲ್ ಹೊಟ್ಟಾರು ನಮ್ಮ ಬಗ್ಗೆ ನೀರು ತಂದು ಕೊಡುತ್ತ ಇವಾಗ ಅವ್ನು ಕೂಡ ಬಂದಲ್ಲ ನೀರು ನೋಡಿ ಇದೇ ರೀತಿ ಅವನು 6 ಜನ ಡ್ಯಾನ್ಸ್ ಎಷ್ಟು ಕುಂತಿದ್ದಾನಂತೆ ನಾನು ಹೇಳಿ ಅವನು ಅವನೇ ಸಾರೇ ಸಾಕಿ ನಟರಾಜ ನಟರಾಜ ಭೂಪತಿ ನಮ್ಮ ತಂದೆ ಬಗ್ಗೆ ನೀವು ತುಂಬಾ ಹೆದರಿದ್ರಿ ಅಲ್ವಾ ಕನಕ ನಾನೇನ್ ಬರ್ತು ನಿಮ್ ತಂದೆ ಮನಸ್ಸು ಎಷ್ಟೊಂದು ಮೃದುವಾಗಿದೆ ಅಂತ ಒಳ್ಳೆ ಮರದ ಜೊತೆಯಾಗಿದೆ ನಮ್ಮಿಬ್ಬರು ಏಕಾಂತದಲ್ಲಿ ಒಂದು ದಿನವೂ ತೊಂದರೆಗೂ ಕೊಡಲಿಲ್ಲ ದೇವರವರಿಗೆ 100 ವರ್ಷ ಆಯಿಸ್ಕೊಟ್ಟು ಕಾಪಾಡಿ ನಾವಿಬ್ರು ಒಬ್ಬರ ಮಗನ ಪ್ರೀತಿಸ್ತಿದ್ದೀವಿ ಅಂತ ನಮ್ಮ ತಂದೆ ತಿಳಿದಿದ್ದೀವಿ ತಿಳಿದಿದೆಯಾ ಬಹಳ ಒಳ್ಳೇದಾಯ್ತು ಕನಕ ನಾನು ಮನೆ ಇದ್ಯಾಕೆ ಇಷ್ಟ ನಿಧಾನ ಹೋದಷ್ಟು ಬಿಡಿ ಇಲ್ಲ ಕನಕ ನನ್ನ ಬಾಯ ತಂಗಿಗೆ ಬರ್ತೀನಿ ಅಂತ ಹೇಳಿದ್ದೀನಿ ಹೋಗ್ಲೇಬೇಕು ನಾನು ಬರಲ ಸರಿ ಸ್ವಲ್ಪ ಕಾಲ ಹೀಗೆ ಸರಿಗೆ ಭಾವ ಹೇಗೆ ಹೇಗೆ ಸ್ವಲ್ಪ ಇದೆ ಬೆಲೆ ಸೈ ಇಲ್ಲ ಸೈ ಇಲ್ಲ ಜನಕ ರಾಜ
ಇವತ್ತು ಮಾತ್ರ ಕಾಸ್ ಕೊಟ್ಬಿಡಪ್ಪ, ಕಾಸ್ ಕೊಟ್ಬಿಡೋ ಎಲ್ಲ
ನಿಮ್ ಸಂಘ ಜಾತ ಆಗೋಯ್ತು ಕಣಪ್ಪ ಇದಕ್ಕಿಂತ ಬೇಕಾದ್ರೆ ದೇಶ ಮಾಡ್ತೀನಿ ನಮ್ಮ ಸಮ ಏನ್ ಮಾಡಕ್ಕಾಯ್ತು ಅಮಾವಾಸ್ಯ ಕಾಯ್ಕಂಡ ಕೊಟ್ಟಿದ್ ನಮ್ಮ ಮಗ ನೀನು ಪರವಾಗಿಲ್ಲ ಹೊರುವ ಬರ್ತಾನ ಏನಾದ್ರು ಕಂಡ ಇಂಜೆಕ್ಷನ್ ಕೊಡ್ತೀನಿ ಸರ ನೋಡ್ತಾ ಕೆಲಸ ಮಾಡ್ತೀನಿ ಕೊಡ್ತಾರಲ್ಲಪ್ಪ ಕೊರವರ್ಗ ಸುಮ್ಮನೆ ಏನು ಆಗಲ್ಲ ಕೆಲಸ ಮಾಡುತ್ತೆ ಅಂತ ನಮ್ಮ ಕೈ ಇಂಜೆಕ್ಷನ್ ಕೊಟ್ಟೆ ಕಾಲಕ್ಕೆ ಮೇಲೆ ಹೋಗ್ತಿದ್ಯಾ ನೀನು ನಾನು ಒಪ್ಕೊಂಡೆ ನೀವು ಕೈ ಇಂಜೆಕ್ಷನ್ ಕೊಟ್ರಿ ಕಾಲ್ ಮೇಲೆ ಕೊಟ್ಕೊಂಡ್ಬಿಟ್ಟೆ ಜನ ಎಷ್ಟು ಮಟ್ಟ ನಿಲ್ತಾರೆ ಅಂತ ಗೊತ್ತಾಗ್ತದೆ ಪ್ರಭಾವ ಪ್ರಭಾವ ನಮ್ಮ ಹುಟ್ಟು ನೋಡಿ ಸ್ವಾಮಿ ಇಲ್ಲಿ ನಮಸ್ಕಾರ ಡಾಕ್ಟ್ರೆ ನಮಸ್ಕಾರ ಸರ್
ಮರ್ಯಾದೆಯಿಂದ ಹೊರ ಹೋಗು. ನಿಮಗೆ ಹೋದ್ರೆ ನಿಮ್ಮ ತಲೆ ಮೇಲೆ ಕೂಡ ಕೂತು ಬಿಡ್ತೀನಿ ಅಂತ ನಿಷ್ಟು ನಾನು ಇಂಟ್ರಿ ಮಾಡಿದೀನಿ. ಅದು ನಾನು ನಿಮಗೆ ಹೇಳ್ಕೊಳ್ಳಿ. ಗಂಡನ ತಲೆ ಮಣ್ಣೆತ್ತಿ ನಾಟಿ ಕುಳಿಕೆ ಅಂತ ಹೋಗಿ ಈ ಮನೆ ಮರ್ಯಾದಿನ ಬೀಗಿ ಹೇಳ್ತಾ ಇದ್ದೀರಿ. ನನ್ನ ವಿಷಯ ಮಾತಾಡಿದ್ರೆ ನಾನು ಹೇಳ್ಬಿಡ್ತೀನಿ. ನಿಮ್ಮ ಸಿಂಗಾರಗಳನ್ನೆಲ್ಲ ನನ್ನ ಹತ್ರ ತರಿಸ್ಬಿಡಿ. ನಾನು ಕಂಡಿಲ್ವಾ ಕೇಳ್ತೇನೆ. ಅವನು ಯಾಕೆ ಕರ್ತಿದೆ ಅನ್ನೋದು ಗೊತ್ತಿದೆ ನಿಮಗೆ. ಆ ಡಾನ್ಸ್ ಸ್ಕೂಲಲ್ಲಿ ಯಾರೋ ಎರಡು ನಿಮ್ಮ ವಿಷಯದಲ್ಲಿ ಮಾತಾಡ್ತಾ ಇದ್ರು. ದೊಡ್ಡ ಬಂದ ಯಜಮಾನರು ಹುಡುಗಿನ ಕರ್ಕೊಂಡು ಬಂದು ಒಮ್ಮೆ ಕುತಿಸ್ಕೊಂಡು ಮಾತಾಡ್ತಾ ಇದ್ರೆ ನನಗೆ ಜನ ಏನಲ್ಲ ಏನೂ ಆಗೋದಿಲ್ಲ. ಈ ಮನೆಯಲ್ಲಿ ನಿಮ್ ವ್ಯವಹಾರ ಯಾರು ನಡೀತಾ ಇದೆಯೋ ಹಾಗೆ ಜ್ಯೋತಿಯಾಗಿ ನನ್ನ ವ್ಯವಹಾರ ನಡೀತಾ ಇದೆ. ಬರ್ತೀನಿ ಸರ್. ಹ್ಮ್ ಹೋಗು ಒಂದೊಡ್ಡ ಕಾಫಿ ತಗೊಂಡ. ಹೊರಗಡೆ ಇದೆ. ಹೌದಾ? ಏನ್ ದಾಣಿ ಸಾಹೇಬ್ರು ಇವತ್ತಿನ ಪ್ರೋಗ್ರಾಮ್? ನೀವೇ ಹೇಳಿ. ನೀವೇ ಹೇಳಿ ಅಂದ್ರೆ ನೀವೇ ಹೇಳಿ. ನಮಸ್ಕಾರ. ನಮಸ್ಕಾರ. ಒಂದು ಉಸ್ಮಾಯಿ ಕಾಟ ಜಾಸ್ತಿ ಆಗಿಬಿಟ್ರೆ ಅದಕ್ಕೋಸ್ಕರ ಬಂದೂಕ ರಿಪೇರಿ ಮಾಡ್ತಾ ಇದ್ದೆ. ಪಾಪ ಆಯ್ಕೊಂತಿದ್ರೆ ಆಯ್ಕೊಳ್ಳಿ ಆಯ್ಕೊಳ್ಳಿ ಆಯ್ಕೊಳ್ಳಿ. ನಿಮ್ಮ ಅಭಿವೃದ್ಧಿಗೋಸ್ಕರ ನಾನು ಪ್ರಾಣನೇ ಬಿಡ್ತಾ ಇದ್ದೇನೆ. ನಿಮಗೆ ಹಳೇಬೀಡು ಬೇಲೂರು ಹೋಗೋಣ ಅಂತ ಹೇಳಿದೆ. ಯಾಕೆ ಗೊತ್ತೆ? ಯಾಕೆ? ಶಿಲ್ಪಿ ಶಿಲಿಯಲ್ಲಿ ನೃತ್ಯ ಬಾಲಕಿಯರನ್ನ ಯಾವ ಯಾವ ಭಾವ ಭಂಗಿಯಲ್ಲಿ ಕಂಡಿದಾನೋ ಅದೇ ಭಾವ ನಿಮ್ಮ ನಾಟ್ಯದಲ್ಲೂ ತೋರಲಿ ಅಂತ ತೋರ್ಸೋದೆ. ಅದನ್ನೆಲ್ಲ ನನಗೆ ನೋಡಿ ತುಂಬಾ ಇಷ್ಟ. ನಮ್ಮ ತಾಯಿಗೆ ನಾಳೆ ತಗೊಂಡ್ ಬರ್ತೀನಿ ಹೋಗ್ಬಿಡ್ವಿ. ನಿಮ್ಮ ಯಜಮಾನರನ್ನು ಕರ್ಕೊಂಡ್ ಬರ್ತೀವಿ ತಾನೆ. ಯಾಕಂದ್ರೆ ನಾನು ಅವ್ರು ನೋಡಿಲ್ಲ. ಅವ್ರೇಕೆ? ನಾನು ನೀವು ಇಬ್ರೇ ಹೋಗೋಣ. ಯಾಕಂದ್ರೆ ನಾನು ನಿಮ್ ಜೊತೆಗೆ ಯಾವಾಗ್ಲೂ ಬರಲೇ ಇಲ್ಲ. ಎಂತ ದೊಡ್ಡ ಮಾತು! ಏನು ಗುರುಭಕ್ತಿ! ಸುಂದ್ರಮ್ಮವರೇ, ಖಂಡಿತ ನೀವು ಮುಂದೆ ಬರ್ತೀರಾ. ಗುರು ಶಿಷ್ಯರಲ್ಲಿ ಈ ವಿಶ್ವಾಸ ಬೆಳೆದಾದ್ರೆ ಕಲೆಯ ಅರ್ಥ ಗೊತ್ತಾಗೋದು. ನೆಕ್ಸ್ಟ್ ನಾಳೆ ನಾನು ಯಾವ ಸೀರೆ ಉಟ್ಕೊಂಡು ಬರ್ಲಿ? ಇದೇ ನಮ್ಮ ನಾನು ಕೇಳ್ತಾ ಇದ್ದೇವೆ ಸೀರೆ ಸೆಲೆಕ್ಷನ್. ಹಾಗಲ್ಲ, ನೀವು ಕಲಾವಿದ. ನಿಮ್ಮ ಮನಸ್ಸಿಗೆ ಯಾವ ಸೀರೆ ನನಗೊಪ್ಪುತ್ತೋ ಅದೇ ಸೀರೆ ಉಟ್ಕೊಂಡು ಬರ್ತೇನೆ. ಮೊನ್ನೆ ಉಟ್ಕೊಂಡು ಬಂದಿದ್ದಲ್ಲ ಆ ಪುಟ್ಟ ಹೂವಿನ ಸೆರೆ ಅಂತಿರ ಸೀರೆ, ಅದೇ ನನ್ನ ಕಣ್ಣಿಗೆ ತುಂಬಾ ಆಕರ್ಷಣವಾಗಿತ್ತು. ಇಷ್ಟು ಮೇಲೆ ನಿಮ್ಮ ಇಷ್ಟು ಇದೆಯಲ್ಲ. ನೀವು ಯಾವ ಸೀರೆ ಉಟ್ಕೊಂಡು ಬಾ ಅಂತ ಹೇಳಿದ್ರೆ ಆ ಸೀರೆನೇ ಉಟ್ಕೊಂಡು ಬರ್ತೀನಿ. ನಿಮ್ಮ ಮಾತಿಗೆ ನಾನು ಪ್ರತಿ ಆರೋಗ್ಯ ಉಟ್ಕೊಂಡೆ. ನೀನು ನನ್ನ ಮಾನ ಹಾಳು. ತಾವು ಯಾರು? ತಮಗೆ ಏನ್ ಬೇಕಾಗಿತ್ತು? ನಿಮ್ ಮಗು ಡ್ಯಾನ್ಸ್ ಸೇರಿಸ್ಬೇಕಾಗಿದೆ. ಆ ಹುಡುಗಿ ವಯಸ್ಸೆತ್ತು ಗಿಡಾ ಕಣ. ನನ್ನ ಮಾನ ಕಲಿಬೇಕಂತ ಸರಿ ಎಷ್ಟು ತಿಂದು ಸರ್? ಅದೇನು ಈ ವಯಸ್ಸಿನ ಶಿಕ್ಷೆಯಲ್ಲಿ ನೀವು ಎಷ್ಟು ಜನ ಇದ್ದಾರೆ? ತಾವೇ ನನಗೆ ಅರ್ಥವಾಗಲಿಲ್ಲ. ನನ್ನ ಮರ್ಯಾದೆ ಹಾಳು ಮಾಡಬೇಕು ಅಂತ ಎಷ್ಟು ತಿಂದು ಕಾಯ್ಕೊಂಡಿದ್ದೀನಿ. ಯಾವ ಕೋಣ ನೋಡ್ಬೇಕು ನಿಮ್ಮ ಹೆಸರು? ಊರು ಸುಮಾರು ನಿಬ್ಬಿಟ್ಟೆ. ಕೋಣ ನನ್ನ ಹೆಸರೇ? ನಾನು ಯಾವ ಕೊಪ್ಪಳ ಶಿಕ್ಷಣ ಮಾಡಿಲ್ವಲ್ಲ. ಎಲೆ ಮರೆ ತಾಯಿ ಹಾಕಿ ಇರೋವ್ ನಾನು. ಪೋಸ್ಟರ್ ಮಾಡಿ ಗೋಡೆ ಬಂದು ಡ್ಯಾನ್ಸ್ ಮಾಡ್ತೀನಿ ನಾನಲ್ಲ. ಇಡೀ ಊರ್ನೇ ಗೊತ್ತಿದೆ ನಮ್ಮ ನಾಟ್ಯಾಲಲ್ಲಿ ಕೊಡ್ತೀಯ. ಈ ಊರ್ನಲ್ಲೇ ನಾನು ಬೇಕಪ್ಪ. ನಾನು ನೆನಪಲ್ಲರು ನನ್ನ ಸಂಖ್ಯೆ ಊರಿನ ಪ್ರತಿಯೊಂದು ಕೋಣನಲ್ಲಿದ್ದಾರೆ. ನನ್ನ ಮರ್ಯಾದೆ ಹಾಳು ಮಾಡಿದ್ರೆ ಅಯೋಗ್ಯ. ಸುಂದರಮ್ಮ ನಿಮ್ಮ ಹೆಂಡ್ತೀನಾ? ಹೌದು ಎಷ್ಟೇ. ಇವರೇ ನನ್ನ ಯಜಮಾನರು. ನಮಸ್ಕಾರ ಬಂದ್ರೆ ಹೋದ? ಓ ನಮಸ್ಕಾರ ಬಂದ್ಲೆ ಹೋದಲ್ಲ. ನಮಸ್ಕಾರ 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 ನಮ್ಮ ನಮಸ್ಕಾರ ನಿಮಗೆ ಇರಬೇಕು. ಹೇಳ್ರಿ ನಾಳೆ ನನ್ನ ಹೆಂಡತಿಗೆ ನಾಟ್ಯದ ಹುಟ್ಟು ಅವು ತಲೆ ಕೆಳಿಸಿ
ಇವತ್ತು ಊರು ಬಿಟ್ಟು ಟ್ರಿಪ್ಪಿಗೆ ಹೋಗೋ ಹೊಂದ್ಕೊಟ್ಟಿದ್ರು. ಇಲ್ಲ ಇಲ್ಲ, ನಾನು ನಿಮ್ಮ ಹೆಂಡತಿ ತಲೆ ಕೆಡಿಸಿಲ್ಲ, ಕೆಡಿಸೋದು ಇಲ್ಲ, ಕೆಡಿಸೋ ಆಲೋಚನೆಯೂ ನನಗಿಲ್ಲ. ನಿರ್ವಂತರಿಯಿಂದ ನಾಟ್ಯ ಹೇಳಿಕೊಟ್ಟಿದ್ರೆ ಅಷ್ಟೇ ನಾನು ಮಾಡಿದ ತಪ್ಪು. ನಿಮ್ಮನ್ನು ಸುಮ್ಮನೆ ಬಿಡ, ಏನ್ ಮಾಡ್ತೀರಿ ನಡಿ ನಾನು. ಏನೇ ಪುಟ್ಟ ಹುಡುಗಿ ಕೆರಿತಾರೆ ಸೀರೆ ಹೊತ್ಕೊಂಡು ಹಳೆ ಬಿಡಿಸ್ಕೋಬೇಕಲ್ಲ ನೀನು. ಹ್ಮ್ ನಡಿ. ಊಟ ಆಗಿಲ್ಲ, ಸ್ವಲ್ಪ ನಡೆದು ಬರಬಹುದೇ ನಡಿ. ಅಲ್ಲೇ ಆಗುತ್ತಲ್ಲ ಗುರುಗಳೇ, ನಾನು ಸುಮ್ಮನೆ ಇದ್ದಕ್ಕೆ ನಿಮ್ದೇ ಆಟ. ಹ್ಮ್ ಬನ್ನಿ ಕೂತ್ಕೊಳ್ಳಿ. ಮನೆ ತುಂಬಾ ಚೆನ್ನಾಗಿದೆ ಸರ್. ಮನೆ ಚೆನ್ನಾಗಿದೆ ಅಂತ ನನ್ನ ಮನೆಗೆ ಹಾಳು ಮಾಡಿದ್ದಲ್ಲ. ನಂಗೇನು ತಪ್ಪಿಲ್ಲ ಸರ್, ನಮ್ಮ ಗುರುವಿನ ಸಾಕ್ಷಿಯಾಗಿ ನಂಗೇನು ತಪ್ಪಿಲ್ಲ ಸರ್. ಅವ್ರು ಬಂದ್ರು ನಾನು ಹೇಳ್ಕೊಟ್ಟೆ, ಅವ್ರು ಬಂದ್ರೆ ಹೋಗಿದ್ರೆ ನಾನಾಗ ಕೇಳ್ಕೊಟ್ಟಿದ್ದೆ ಸರ್. ಹ್ಮ್ ನನ್ನ ಮರ್ಯಾದನೆಲ್ಲ ಹಾಳು ಮಾಡಿಬಿಟ್ಟಲ್ರಿ. ಈ ಊರಿಗೆ ನಾನು ಎಂಥ ದೊಡ್ಡ ಮನುಷ್ಯ, ಪ್ರತಿಯೊಂದು ಗೋಡಿ ನನ್ನದೇ ಹೆಸರಲ್ರಿ. ಯಾರು ಬರ್ರು ಅಂತ ಖಂಡಿತ ನನಗೆ ಗೊತ್ತಿಲ್ಲ ಅಕ್ಕ. ನೋಡ್ರಿ ಅಕ್ಕ, ನನ್ನ ಕೆಲಸ ಮಾಡ್ತೀರ, ನನ್ನ ಮರ್ಯಾದೆ ಕಾಪಾಡ್ತೀರ, ಏನು ಮಾಡಬೇಕು ಹೇಳಿ ಸರ್. ಕೂತ್ಕೊಳ್ಳಿ ಕೇಳ್ತೀನಿ. ಏನೋ ಮಾಡ್ತಾರೆ ಗುರುವೇ, ಜೀವನದಲ್ಲಿ ಒಮ್ಮೆಯಾದಿಗಿಂತ ಹಾಗೆ ನಿರ್ಮಾಣ ಯೋಗ ಬರಬೇಕು. ತುಂಬಾ ದೊಡ್ಡ ಮಾಡಿದ್ರು. ನನ್ನ ಚಿಕ್ಕಪ್ಪ ಹೇಳಿದ್ರು ನನ್ನ ಚಿಕ್ಕಮ್ಮನ ಇನ್ನೊಂದ್ಸಾರಿ ಡ್ಯಾನ್ಸ್ ಕೂಡಿ ಸೇರ್ಸ್ಕೊಡ್ರಿ ಅಂತ, ಅದಕ್ಕೆ ಕೊಟ್ಟಾರೆ. ತುಂಬಾ ದೊಡ್ಡ ಮಾಡಿದ್ರು ತಗೊಳ್ಳಿ. ರೂಪತಿ ಮದುವೆ ವಿಚಾರದಲ್ಲಿ ನೀವೇನೋ ತೀರ್ಮಾನಕ್ಕೆ ಬಂದೇ ಇಲ್ಲ? ಆ ತೀರ್ಮಾನ ಮಾಡುವವರು ನೀನು. ಬೇಕಾಗಿದ್ದರೆ ಹತ್ತಾರು ಹೆಣ್ಮಕ್ಕಳಿಗೆ ಜವಾಬ್ ಕೊಡೋದು ನಾನು. ನೀನು ನೋಡಿದ ಕಲಾ ಪ್ರಪಂಚದಲ್ಲೇ ಮುಂದೆ ಹೋಗ್ಬಿಟ್ಟಿದ್ಯಾ? ಅದು ನನ್ನ ಪರ್ಸನಲ್ ವಿಷಯ, ಹೋಗಿ ಬಿಡಿ. ರೂಪತಿನ ಯಾವ ಹೆಣ್ಣು ತೀರ್ಮಾನ ಮಾಡಿದೆ? ಶೇಟೆ ಮಕ್ಕಳು ಮಗನ ತರಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೇನೆ. ಆ ಹೆಣ್ಣನ್ನ ರೂಪತಿ ಒಪ್ಪಿದ ಅಂತಾನೆ? ಇನ್ನೂ ಆ ಹೆಣ್ಣನ್ನು ಅವ್ನು ನೋಡಿಲ್ಲ. ನಮಸ್ಕಾರ. ನಾಳೆಯ ಯಾರು ನನ್ನ ಪರಿಚಯ ಹತ್ತಿದ್ರೆ ಟ್ಯಾಪಿಸ್ಕೋ ನಾನು. ಓ ಕುರಿ ಅಲ್ಲ ಸದ್ಯಂತೂ ನನ್ನ ಪರಿಚಯ ಇರಲಿಲ್ಲ, ಅಷ್ಟೇ ಸಂತೋಷ ಸಾಕು. ಏನಯ್ಯ ಧಾರವಾಡದಲ್ಲಿದ್ದ ಬೇಡ ಸಿಕ್ಕಿದ್ವಿ, ಗುಲ್ಬುರ್ಗ ಬಂದು ಕೂಡಲೇ ಹೊರಕೆ ಹೋಗ್ತಿದ್ವಿ, ಇಲ್ಲಿ ಬಂದ ಮೇಲೆ ಮೂಲೆಯಲ್ಲಿ ಇಟ್ಕೊಂಡು ನೀನು ನಿದ್ದೆ ಮಾಡ್ತಾ ಇದೀಯ. ಅಂದ ಹಾಗೆ ನಿನ್ನಕ್ಕ ಒಂದು ಪರ್ಸನಲ್ ವಿಚಾರ ಮಾತಾಡ್ತಕ್ಕಿದ್ದೀನಿ. ನಿನ್ನ ಪ್ರೈವೇಟ್ ರೂಮ್ ಇದೆ ಯಾಕಯ್ಯ? ಏನದು? ಇಲ್ಲ ಹೇಳು. ಅದು ಪ್ರೈವೇಟ್, ಅದಕ್ಕೋಸ್ಕರ ಪ್ರೈವೇಟ್ ರೂಮ್ ಬೇಕಾಗಿದೆ. ನೈ ಹೋಗಿ ನನಗೆ ಸಾಕಪ್ಪ. ಬನ್ನಿ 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 ಬನ್ನಿ. ಇದೇ ಇದೇ ನಿಮ್ಮ ಕೊಠಡಿ ಹೇಗಿದೆ? ತುಂಬ ಚೆನ್ನಾಗಿದೆ, ಸ್ವಾಗತವಾಗಿದೆ. ಅಲ್ಲ ನಮ್ಮ ಚಿಕ್ಕಪ್ಪನಿಗೂ ನಿಮಗೂ ಏನಾದ್ರು ದ್ವೇಷವ? ದ್ವೇಷ ಅವ್ರಿಗೆ ನಂಗೆ ಇಲ್ಲ. ಮತ್ತೆ ಈ ರೂಮ್ ಬೇಕು ನಿಮ್ಮನ್ನು ಬಿಡಕ್ಕೆ ಹೇಳಿದ್ರು ಅಷ್ಟೇ. ತುಂಬ ಡೇಂಜರ್ ಡೇಂಜರು ಇಲ್ಲಿ. ಒಬ್ಬ ಬಾಕ್ಸರು ನೇಣು ಹಾಕೊಂಡು ತಪ್ಪಾಗಿದ್ದ, ಜೋ ಆಗಿದ್ದಾನೆ. ಅವನು ಆತ್ಮ ರಾತ್ರಿ ಹೊತ್ತು ಪಟ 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 ಅಂತ ಬರುತ್ತೆ, ಕುತ್ತಿ ಹೆಸರುತ್ತೆ, ಓದಿತ್ತು ಗೊತ್ತಾಯ್ತಾ? ಈ 20ನೇ ಶತಮಾನದಲ್ಲಿ ಜೋವಾ ಅದಕ್ಕೆ ಕೇಳೋ ನಾನು ಅಂದಲ್ಲ, ನಾನು ಕಾಡಿನ ಸಿಟ್ಟು ಹೊಲಿದಾರೆ.
ಸರಿ ನೋಡಿ ಚಪ್ಪಲಿ ಇದೆಯಲ್ಲ ತಗೊಳ್ಳಿ. ಆ ದೇವ ಬಂದಾಗ ಎದೆ ಮೇಲೆ ಕುತ್ಕೊಂಡಾಗ ಪಟಕ್ ಪಟಕ್ ಅಂತ ನಾಲ್ಕು ಹೊಡಿ. ಅದೇ ಚಪ್ಪಲಿ ಹೋಗ್ತಾರ ಬೇಡ, ನನ್ನ ಚಪ್ಪಲಿ ನಿನ್ಗಿಂತ ಹಳೆಯದಾಗಿದೆ. ಪರವಾಗಿಲ್ಲ ಮಲ್ಕೊಳ್ಳಿ, ಏನಾದ್ರು ಬೇಕಾದ್ರೆ ಬಡ್ಕೊಳ್ಳಿ. ಅವತ್ತೆ ಏನಾದ್ರು ಬೇಕಾದ್ರೆ ಪಡ್ಕೊಳ್ಳಿ. ತುಂಬಾ ಸೌಟ ಆಗಿದೆ ದೆವ್ವ ಅಂತ. ದೆವ್ವ ಎಲ್ಲಿ ದೆವ್ವ? ಅವ್ರಾಕ ಬಂದಿದ್ವಿ ನನ್ನ ಪ್ರಾಣಕ್ಕೆ ಮತ್ತೆ ಯಾರು ಕನಕನ ತಂದೆ ಕಣು ಕನಕನ ತಂದೆ ಅಲ್ಲಿ ಒಳ್ಳೆ ಪ್ಲೇ ಮಾಡಿದ್ವಿ. ಏನ್ ಮಾಡಿದ್ಯ? ಅವರು ತಾವಾಗಿ ತಾವ್ ಮನೆ ಬಿಟ್ಟು ಹೋಗೋಗೆ ಪಾಂಚ ದೇವ ಮಾಡಿದ್ವಿ ನೋಡು. ಇದರಿಂದ ಆಗಿರೋ ಕೆಲಸ ಏನಿದೆಯಪ್ಪ? ಒಳ್ಳೆಯವ್ರನ್ನ ಕೆಟ್ಟವ್ರು ಮಾಡೋದು ಇದೇನು, ಕೆಟ್ಟವ್ರನ್ನ ಒಳ್ಳೆಯವ್ರು ಮಾಡೋದು ಇದೇನು? ಹಾ, ಅಂತೂ ಪ್ರಪಂಚ ಚೆನ್ನಾಗಿ ತಿಳ್ಕೊಂಡಿದ್ಯ. ನಾನು ಬರ್ತೀನಿ ಕೆಳಗಿಲ್ವೇ
ಡಾಕ್ಟರ್ ಕೊಟ್ಟಿದ್ದ ಔಷಧಿ ಯಾಕೂ ಸೇರ್ಲಿಲ್ಲ. ಬೇಗ ಹೋಗಿ ನಮ್ಮ ಲೇಡಿ ಡಾಕ್ಟರ್ ಕರ್ಕೊಂಬಾಪ. ಲೇಡಿ ಡಾಕ್ಟರ್? ಹೌದಪ್ಪ. ಈಗ ತಾನೇ 5 ಗಂಟೆ ಆಗಿದೆ ಅಮ್ಮ. ಈ ಸತ್ಗೆ ಅವ್ರ ಮನೆಗೆ ಬಂದಿದ್ರಲ್ಲಮ್ಮ. ಬೇಗ ಹೋಗಿ ಕರ್ಕೊಂಬಾಪ. ನಾನು ಇಂಥ ಒಂದು ಮನುಷ್ಯ ಮಾಡಿಸ್ಬೇಕಂತ
ಮಾಡಿದ್ದೆ ಆಗಲಿಲ್ಲ. ನನ್ನ ಮಗ ಭಾರಿಗೆ ಸೀರೆ ಹರಿದು ಬಿಟ್ಟ. ನಿಮ್ಮ ಪರ್ಮಿಷನ್ ನಿಮ್ಮ ಹಾಕಿ ಮೇಲೆ ಕೂತ್ಕೊಂಡ್ಬಿಟ್ಟಿದೆ. ಏನಿದ್ರು ಲೈಟ್ ಹಾಕಿ ಸೊನ್ನೆ ಇದೆ. ಅಯ್ಯೋ ಏನಮ್ಮ, ಬಾಳೆಹಣ್ಣು, ದ್ರಾಕ್ಷಿ, ಹಾಲು, ಜಿಲೇಬಿ, ಜಹಾಂಗೀರು, ಔರಂಗಜೇಬ್ ಬಾದುಶಃ, ಟೀಪು ಸುಲ್ತಾನ್ ಎಲ್ಲ ತಂದ್ಬಿಟ್ಟಿದೀರಿ. ಇಂಥ ಹೈ ಕ್ಲಾಸ್ ತಿಂಡಿಗಳನ್ನೆಲ್ಲ ನೀವೇ ತಿನ್ಬೇಕು. ಇಂಥ ಹೈ ಕ್ಲಾಸ್ ತಿಂಡಿ ನಾವು ತಿಂದ್ರೆ ನಮ್ಮ ದೇಹ ಸಾಕ್ಷಿ ಆಗ್ಬಿಡುತ್ತೆ. ಅದಕ್ಕೆ ನೀವೇ ತಗೇ ನಿಮ್ ದೇಹ ಏನು ಕೆಡಲ್ಲ ತಗೊಂಡು ಹೇಳ್ಬಿಟ್ಟು ದೇಹ ಕೆಟ್ಟು ಪರವಾಗಿಲ್ಲ. ನೀವು ನನ್ನ ಪ್ರೀತಿ ವಿಶ್ವಾಸ ಬಹಳ ಕರ್ಕೊಂಡ್ಬಿಟ್ಟೆ. ಪುಣ್ಯ ನೋಡೋಣ ಅಧ್ಯಾಸದ ರೂಪದಲ್ಲಿ ನಾ ಇಬ್ಬರು ಜೊತೆಯಾದ್ವಿ. ಹೀಗೆಲ್ಲ ಜೊತೆಯಾಗಬೇಕಾದ್ರೆ ಪರಮಾತ್ಮನ ಕೃಪೆ ಇರ್ಬೇಕಮ್ಮ. ಈ ಸೀರೆ ನಿಮ್ಮ ದೇಹಕ್ಕೆ ತುಂಬಾ ಚೆನ್ನಾಗಿ ಬರ್ತಿದೆ. ಹೌದು ಅಷ್ಟೇ, ಇನ್ನೂ ನಾಲ್ಕು ಸೀರೆ ಇದೆ. ನಾಲ್ಕು ಸೀರೆ ಹೌದು. ಹಾಗಾದ್ರೆ ನನಗೊಂದು ಎರಡು ಕೊಡಿ, ಯಾಕಂದ್ರೆ ಸೀರೆ ಕಂಡ್ರೆ ತುಂಬಾ ಇಷ್ಟ ನನಗೆ. ನೋಡಿ ಇರೋ ಒಂದು ಸೀರೆ ಹರಿದು ಹಾಕ್ಬಿಡ್ರ. ಚಿಕ್ಕಮ್ಮ ಚಿಕ್ಕಮ್ಮ, ನಾಚೇನಾದ್ರೂ ಬಚ್ಚಿ ಚಿಕ್ಕಮ್ಮ ಬರ್ತೇನೆ. ಹೌದು ಮೆಚ್ಚು, ಏನ್ ಮಾಡಿ ನಮ್ಮ ಯಜಮಾನ ಬಂದೇ ಬಿಟ್ಟಂತೆ. ನಿಮ್ಮ ಯಜಮಾನ ಬಂದ್ರೆ ನೀವ್ಯಾಕೆ ಸಿಕ್ಕಾಬರಿ ಹಾಕ್ತೀರ? ನಿಮ್ಮ ಮನೆ ಬಂದ್ರೆ ಅವ್ರನ್ನ ಬೇರೆ ಮನೆ ಹೋಗ್ತಾ ಇದ್ದಾರೆ. ಅವ್ರ ಮನೆ ಬರೋ ಅದಕ್ಕಾರ ಅವನಿಲ್ವೇ? ನೀವ್ಯಾಕೆ ನೀವು ಕೊಟ್ಟರೆ ಹಾಗಲ್ಲ. ನನ್ನ ಚೀಲದ ಬಗ್ಗೆ ಅವ್ರಿಗೆ ತುಂಬಾ ಸಂದೇಹ. ನಿಮ್ಮ ಚೀಲದ ಮೇಲೆ ಅವ್ರಿಗೆ ಸಂದೇಹ ಇದೆ. ನಿಮ್ಮ ಚೀಲದ ಬಗ್ಗೆ ನನಗೆ ಸಂದೇಹ ಬಂದಿಲ್ಲ, ಅವ್ರಿಗೆ ಸಂದೇಹ. ನೀವು ಕೊಟ್ಟರೆ ದಯವಿಟ್ಟು ನೀವು ಯಾವ ಲೈಸೆನ್ಸ್ ಹೋಗ್ಬಿಟ್ಟು ಅವ್ರಿಗೆ ಮಂಚದ ಮೇಲೆ ಇರುವಾಗ ನನ್ನನ್ನು ಈ ವೇಸ್ಟ್ ಪೇಪರ್ ಬ್ಯಾಸ್ಕೆಟ್ ನಾಗ ಮಂಚದ ಕೆಳಗ ತಳತಾ ಇದಿರಲ್ಲ. ಯಾಕಪ್ಪ ಇಲ್ಲ ಬರ್ತಾ ಇದ್ದಾರೆ?
ಮತ್ತೆ ಬಳ್ಳಿ ಇನ್ನೇನ್ ಮಾಡಿ, ಈ ಸಾವೇ ಮುಂದೆದ್ರು ಹೀಗೆ ಅಂತ ಹೊಡ್ಕೊಳ್ತಾ ಇದ್ರೆ ನಮ್ಮ ಮನೆಯವರಿಗೆ ಲಕ್ಷ್ಮಿ ಓಡಿ ಹೋಗ್ತಾರೆ. ನಿನ್ ಮಾತೀಗ ನೀ ಹೋಗಮ್ಮ, ನಾ ಕೂತಿದ್ದೆ ನಾನು ನಮಸ್ಕಾರ ಬಂದ್ರೆ ಈಗ ಹೇ ರಾಜ ನಿಜವ್ರೆ ನಾನೇ ಕೂತ್ಕೋ. ಮಗು ನಿಜ ಮಾತಾಡಿ, ನನ್ನ ಮಗ ಇದ್ದಾಗ ನನ್ನ ನೋಡಿ ಎಷ್ಟು ಸಂತೋಷ ಆಗಿರ್ತಾನೆ, ನಗು ನಗುತ್ತಾ ಇರ್ತಾನೆ. ನಗತಾನಪ್ಪ ನಗತಾನೆ ಇರ್ತಾನೆ. ಅವನ ಒಪ್ಪನೆಯಕ್ಕೆ ಮೂರು ಜನವೆಲ್ಲ ನಮ್ಮನ್ನು ನೋಡಿ ನಗ್ತಾ ಇದೆ. ಭಾವಯ್ಯ ನೀವು ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಿ? ಇವತ್ತು ನಿಮ್ಮ ಮೈ ಚೆನ್ನಾಗಿಲ್ಲ, ನಾನು ಗುರುಗಾರ ಮೈ ಚೆನ್ನಾಗಿದ್ದೆ ಹೋದ್ರೆ ಹಾಗೆ ಹೋಯ್ತು. ಕಾಡಿನ ಆಫೀಸರ್ ನಾನು, ನನ್ನ ಮಾನ ಗೌರವ ಹೊರತು ಹೋಗ್ತಾ ಇದೆ. ಅಪ್ಪ ಬೇಗನೆ ನನ್ನ ಮಗಳು ಕಾಲಿಗೆ ಒಂದು ಸಾರಿ ಕಟ್ಟಿ ನಿಮ್ಮ ಮನೆ ತುಂಬಿಸ್ಕೊಂಡು ಚೆನ್ನಾಗಿ ಸಂಸಾರ ಮಾಡಿಕೊಂಡಿರಿಯಪ್ಪ. ಮಾವಯ್ಯ ನೀವು ನನ್ನನ್ನು ಅರ್ಥ ಮಾಡ್ಕೊಳ ಪ್ರಯತ್ನ ಮಾಡಿ. ಮಾವಯ್ಯ ನಾನು ಇನ್ನು ನಾಲ್ಕು ತಿಂಗಳಲ್ಲಿ ಕನಕನ ಮದುವೆ ಹಾಗೆ ಹಾಕ್ತೀನಿ, ಈ ಮಗುನು ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ. ಇಷ್ಟೇನೋ ಮಾವಯ್ಯ, ನಿಮ್ಮ ಅಜ್ಜಿ ಪಾಲ್ ಸಾಕ್ಷಿಯಾಗಿಯೂ ಕನಕನ ಮದುವೆ ಹಾಗೆ ಹಾಕ್ತೀನಿ, ಕನಕನಿಗೆ ದ್ರೋಹ ಮಾಡಲ್ಲ ಮಾವಯ್ಯ. ಗೊತ್ತು ಅಂದ್ರೆ ನಿಮ್ಮ ಯೋಗ್ಯತೆ ನನಗೆ ಗೊತ್ತು, ಯಾಕಂದ್ರೆ ನೀವು ತುಂಬಾ ಆಚರು, ನಿನ್ನೇ ನನಗೆ ನಂಬಿಕೆ ಇದೆ. ಆದ್ರೆ ಸಮಾಜದ ಬಾಯಿ ಮುಚ್ಚಿಸ್ಬೇಕಲ್ಲಪ್ಪ. ಮಾವಯ್ಯ ಈಗ ಕನಕ ಎಲ್ಲಿದೆ ಮಾವಯ್ಯ? ಕನಕ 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 ಅಂತ ಸಾಯ್ತಾನೆ ನನ್ನ ಮಗ ಅಲ್ಲ. ಎಷ್ಟು ರಾಜ ರೋಷವಾಗಿ ಅವ್ರ ಹೆಸರು ಮೇಲೆ ಕೈ ಹಾಕಿ ಪಾನು ಬೇಡ ಧಾರವಾಡ ಬೇಡ ಅಂತಾನೆ, ಅವಳು ಬೇಡ ಬೇಡ ಅಂತಾಳೆ, ಇವನು ಪೀಡ ಪೀಡ ಅಂತಾನೆ. ಪೀಡೆ ಇವನು ಅವನು ಮಗ, ಇವನು ಮುಂದೆ ಹೇಗಾಡ್ತಾನೋ ಆ ದೇವರಿಗೆ ಗೊತ್ತು. ಕಾರಿನ ಇನ್ಸ್ಪೆಕ್ಟರ್ ಮೊಮ್ಮಗ, ಕಾರಿ ಕಾರಿ ಹಾಳು ಮಾಡ್ತಾನೆ ಇವನು. ನಮಸ್ಕಾರ ಬಂಗೇಡ ಮಾವ, ನಮಸ್ಕಾರ ಬಂಗೇಡ ಮಾವ. ಗುರುಗಳೇ ನಮ್ಮ ಮನೆ ನೆನೆದುಕೊಳ್ಳಲಿಕ್ಕೆ ಎಲ್ಲಾ ವ್ಯವಸ್ಥೆನೂ ಇದೆ, ನೀವೇನು ಮನೆ ಬರಬೇಡಿ. ಸ್ಮಶಾನ ವಾಸಿಗಳಿಗೆ ಯಾತ್ರ ಭಯ ತಾಯಿ ಶಿವೋ. ಶಿವೋ ಶಿವ ಶಿವ ಶಿವೋ. ವಿರೂಪಾಕ್ಷಿ ಗುರುಗಳನ್ನು ಕೊಠಡಿ ಕರ್ಕೊಳ್ಬಹುದು, ಬನ್ನಿ ಗುರುಗಳೇ. ಮುರಾರಿ ಚಿಕ್ಕಪ್ಪ ಗುರುಗಳನ್ನು ಕರ್ಕೊಂಡು ಹೋಗು. ಬನ್ನಿ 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 ಬನ್ನಿ. ಇದೇ ನಿಮ್ಮ ವಿಶ್ರಾಂತಿ ಗೃಹ ಸರಿ? ಈ ಕರಿ ಕೊಡೆ ತಿಳ್ಕೊಂಬಂದಿದ್ದೀರ ನೀವು? ಇದು ನಮ್ಮ ಗುರುಗಳು ಅಶ್ವತ್ಥಕಟ್ಟೆ ಹತ್ರ ಬಿಡಿ ಕೊಡ ಕರ್ಕೊಂಡ್ಬಿಡ್ರು, ಹಾಗೆ ಬರೋ ಚೆನ್ನಾಗಿರಲ್ಲ ಅಂತ ಕರಿ ಕೊಡೆ ತಿಳ್ಕೊಂಬಂದಿದ್ದೀವಿ. ಒಳ್ಳೆ ಬುದ್ಧಿ ಒಳ್ಳೆ ಬುದ್ಧಿ ಮಡಿದ ಕೊಡೆನ ಮನೆಯೊಳಗೆ ಬಂದ ಮೇಲೆ ಕೊಡೆ ಇರ್ಬೇಕಾ? ಇದನ್ನು ಬಿಸಿಲಿದೆಯಾ? ಅದನ್ನು ತೆಗೆದುಕೊಂಡು ಹೋಗಿ ಪೂಜಾ ಗೃಹದಲ್ಲಿ ಪೂಜಾ ಗೃಹದಲ್ಲಿ ಬಾ. ಗುರು ಹೇಗೆ ಚೆನ್ನಾಗಿದೆ ತಾನೆ ಶಿಷ್ಯ? ಗುರುವೇ ಕೊಠಡಿ ಹೇಗಿದೆಯೋ? ಆಗಿದೆ, ಒಳ್ಳೆ ಹೋಟೆಲ್ ತಯಾರಿ ಸಿದ್ಧವಾಗಿದೆ. ಗೊತ್ತಿ ಗೊತ್ತಿಯ ಊಟ ತಿಂಡಿ ಬರುತ್ತೆ, ತಿಂದು ಬಿದ್ದೋಳೆ. ನಾನು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ತೇನೆ. ಇದೇನಿದ್ರು ಹಾರ ಹಾಕೊಂಡು ಹಾಗೆ ಬರ್ಕೋಬಾರ್ದು, ಒಳ್ಳೆ ಹೆಣ ಚೆಂದ ಕಾಣುತ್ತೆ. ಹಾರ ತೆಗೆದು ಆ ಊಟಕ್ಕೆ ತಗಲು ಹಾಕಿ ಮಾಡ್ತಾರೆ. ಗೊತ್ತಾಯ್ತಾ? ನಾ ಬರ್ತೀನಿ. ಒಳ್ಳೆ ಅಯ್ಯೋ ಪಾಪ ಹುಡುಗ ಏನೋ ಆಸೆ ಪಟ್ಟಾಗ ನಮಸ್ಕಾರ ಮಾಡಿ ಬಿಡಿ. ನಮಸ್ಕಾರ ಮಾಡಿ. ಅಯ್ಯೋ
ಆಗಿಂದ ಮಾಡಿದ್ದೆ ಸಾಕು ಬಿಡುಪ್ಪ. ಗುರುಗಳೇ ಏನೋ ಪಾಪ ತುಂಬಾ ಆಸೆ ಪಡ್ತಾ ಇದ್ದ ಹುಡುಗ, ನಮಸ್ಕಾರ ಮಾಡಿ ಬಿಡಿ ಶಿಷ್ಯ. ಗುರುಗಳೇ ನೀನೇ ಗುರುವಾಗಿದ್ರೆ ಇವನು ಕೂಡ ಚಿತ್ರ ಹಿಂಸೆ ನೀನಿಗೆ ಅಥವಾ ಚಿತ್ತಕೋಣ. ನಾನೇನ್ರಿ ಮಾಡಿದ್ದೆ ಕಾಲ ನಮಸ್ಕಾರ ಮಾಡ್ತೀನಿ ಅಂತ ಹೇಳಿ ಒಳ್ಳೆ ಬರಗಾಲ ಹೆಗ್ಗಣ ಕೆರದ ಹಾಗೆ ಕೆರೆದು ಕೆರೆದು ಕೆಂಪು ಮಾಡಿಬಿಟ್ಟಿದ್ದಾನೆ. ಹುಡುಗು ಕೂಡ್ದು ಕೂಡ್ದು ಪಾಪ ಹುಡುಗ ಆಸೆ ಪಟ್ಟು ಕಾಲಿದ್ದಿದ್ರೆ ಅವನ್ ಮನಸ್ಸು ನೋಯೋ ಹಾಗೆ ಮಾತಾಡ್ತೀನಲ್ಲ, ಹಾಗೆಲ್ಲ ಮಾತಾಡ್ದಾಡ್ತಿದ್ದೀನಿ. ಮಹಾಪಾಪ ಮಹಾಪಾಪ ತಗೊಳಪ್ಪ, ಇದು ಗುರುಗಳ ಪ್ರಬಲ, ಇದನ್ ತಿಂದ್ರೆ ಒಳ್ಳೆ ಬುದ್ಧಿ ಬರುತ್ತೆ. ನೀನೇ ತಿನ್ನು ನೋಡಿ, ನನ್ನೇನಾದ್ರೂ ಬೈದ್ರೆ ನೀವು ನಮ್ಮನೆ ನಾಯಕಿ ಕೊಡ್ತೀನಿ. ಮರಿ ನೀ ತುಂಬಾ ಒಳ್ಳೆಯವನಲ್ಲೇನಪ್ಪ ಬಿಡ, ಬಾಳೆಹಣ್ಣು ಕಂಡ್ರೆ ನಿಮಗೆ ತುಂಬಾ ಪ್ರೀತಿ ತಗೊಂಬರಿ, ಅದೆಲ್ಲ ಮಾಡಬಾರ್ದಮ್ಮ ದೊಡ್ಡವ್ರನ್ನ ಕಂಡ್ರೆ. ನಾಯಿ ಮಾತ್ರ ಬಿಡವಾಗ ಇಲ್ಲ, ನಾನು ಬಿಡಲ್ಲ ಅಂತಂದ್ರೆ ಬಿಡದೇ ಇಲ್ಲ. ತಗೊಳ್ಳಿ ನೀವು ಬೇಡ ತಿನ್ನಪ್ಪ, ನೀ ತಿನ್ನಿ ಪರವಾಗಿಲ್ಲ ತಿನ್ನಿ, ಇಲ್ಲಿ ದಪ್ಪ ಇಟ್ಟಿರ್ತೀನಿ, ಏನಾದ್ರೂ ಬೇಕಾದ ಅದನ್ನು ಬಡೀರಿ, ಯಾರಾದ್ರೂ ಬರ್ತಾರೆ ಬರಿಬಾರ್ದು. ಗುರು ಇವ್ನು ನಮ್ ಕೈ ದಪ್ಪ ಕೊಡೋನು, ಇವನು ಬಹಳ ಡೇಂಜರ್ ಇದ್ದಾನೆ. ಕೊಡ್ತಾನಪ್ಪ ಇವನ್ ದಬ್ಬಾನೆ ಕೊಡ್ತಾನೆ. ನೋಡಿ ಇಲ್ಲಿ ನಾವು ಬಹಳ ಹುಷಾರಾಗಿರ್ಬೇಕು, ನಮ್ ಕುತ್ ಮಾತ್ರ ಬಿಟ್ಕೊಡ್ಬಾರ್ದು ಗುರು. ನೀನ್ ಹೆದರ್ಕೋಬೇಡ ಬಿಡಯ್ಯ, ಇವನು ಈ ಬುದ್ಧಿ ಕಲಿಸೋ ವಿಷಯ ನನಗಿರ್ಲಿ. ವಿಗ್ರಹ ನೂರು ನೂರು ತರಹ ವಿರಹ ಪ್ರೇಮ ಕಾವ್ಯದ ಕವಿ ಬರಹ, ವಿರಹ ನೂರು ನೂರು ತರಹ. ಏನ್ ಮಾಡ್ತಾ ಇದ್ದೀರಾ? ಅಯ್ಯೋ ಯೋರ ಜಾತ ಮಾಡ್ತಾ ಇದ್ದೀನಿ. ಈಗಾಗಲೇ ಯೋಗ ಬೇಗ ಕಲಿಯೋದಕ್ಕೋಸ್ಕರ ಯೋಗಾಭ್ಯಾಸ ಮಾಡ್ತಾ ಇದ್ವಿ. ಹುಷಾರು ಮೂಳೆ ಮೂಳೆ ಮುಚ್ಕೊಂಡಿಲ್ಲ. ಬಿದ್ದು ಬಿದ್ದೇ ಮಲಿಕೊಳ್ಳಯ್ಯ, ನಿದ್ದೆ ಮಾಡೋ ಟೈಮಲ್ಲಿ ಒಂದು ಯೋಗಾಭ್ಯಾಸ ಬಂತೆ. ಹುಷಾರು ಏನಿಗೆ ಗುರು ಬಂದ್ಬಿಡಿ ಅಂತ ಹೇಳಿ ತಿರುಗಿ ನೋಡ್ರಿ ಹಾಗೆ ಹೋಗ್ತಾನಲ್ಲ. ಅಯ್ಯೋ
ಅವನು ಬಂದು ಹೋಗುದನ್ನು ನೋಡಿದ್ರೆ ದೇವರಾಶಿಗಳ ಮನೆಗೆ ಗಿರಾಕಿಗಳು ಬಂದು ಹೋದಾಗುತ್ತೆ. ನೀನ್ ಕೇಳ್ಬೇಡಂತೀಯ, ಜನ ನಾನು ಕೇಳ್ತಾರೆ ಈ ಮಗು ಯಾರು ಅಂತ. ನೀವೇನ್ ಮಗುನ್ ತಕ್ಕೊಂಡು ಎಲ್ಲಿ ಹೊರಗೆ ಹೋಗ್ಬೇಡಿ, ನಮಸ್ಕಾರ ಬರ್ಲಿಕ್ಕೆ ಹೋದ್ಮೇಲೆ ಎಲ್ಲರೂ ಮಗುನ್ ತೋರಿಸ್ತೀರಂತೆ. ಅಯ್ಯೋ, ನಾನು ಹೇಳಿದ್ ನಿನ್ ತಲೆಗೆ ಏರುವಲ್ಲಮ್ಮ, ಕಾರಲ್ಲಿ ಇರೋ ನಿನ್ ಗೋಲ್ ನಾನು ನೋಡ್ಬೇಕಾಗಿದೆ. ಮಗು ಹೇಳ್ತಾ ಇದೆ, ಓ ಆಗ ಕಾಡಿನ ಆಸಿಸ್ತದ ನಾನು ಸೇರಿಸ್ಕೊಂಡ್ಬಿಟ್ರೆ ಹೋಗೋ ಸೇರ್ಕೋಬಹುದು. ಏನಮ್ಮ ನಮ್ಮ ಸಂಘಕ್ಕೆ ನೀನು ಆಗಿರೋ ಸದಸ್ಯಳಾಗಿ ಸೇರ್ಕೊಳ್ತೀಯೋ? ಅದೇನೋ ಸಂಘಕ್ಕೂ ಗೊತ್ತಿಲ್ಲ ಬಿಟ್ಟೆ. ಅದೆಲ್ಲ ನಾನು ಹೇಳ್ಕೊಡ್ತೀನಮ್ಮ. ಆಯ್ತು ಆಯ್ತು, ಆಗುತ್ತಿದೆ ಸರ್. ನೋಡ್ಬೋದಣ್ಣ, ಇವರು ನನ್ನ ಸಂಘ ಸೇರಿಸ್ಕೊತಾರಂತೆ ಸಂಘಕ್ಕೆ. ಸರಿ, ಇಲ್ಲಿ ಒಳ್ಳೆಯವ್ರು ಬರೋ ಸಂಘಾಲ ಇದು. ಮೂಳೆ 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 ಮುಡ್ಕೋತೀರ ನೀವು? ಸಂಘ ಅಂದ್ರೆ ಸಂಘ, ದೊಡ್ಡ ಸತ್ತ ಸಂಘ ಇರೋದು. ಈ ಕಸ ಗುರುತರು ಸಗಣಿ ಬಳಿಯವರು ಇಂಥವ್ರನ್ನೇ ನಿಮ್ಮ ಸಂಘಕ್ಕೆ ಸದಸ್ಯರು ಮಾಡೋದು. ಹಾ, ಬಿಟ್ಕೊಳ್ಳಿ, ಸುಮ್ಮನೆ ಬಿಟ್ಕೊಳ್ಳ. 9 ಗಂಟೆವರೆಗೂ ಹೇಳ್ಬೇಡಿ ಅಂತಂದ್ರೆ ಈಗಲೇ ಎಷ್ಟು ಗಲಾಟೆ. ಗುರುಗಳೇ, ಇವನು ಸಿಗಿನ ವ್ಯವಸ್ಥೆ ಹಾಕ್ಬಿಡೋಣ. ಬೇಡ, ಇಲ್ಲಿ ಪಾಠ ಹಾಕಿಟ್ಬಿಟ್ರೆ ಒಂದು ಹೊತ್ತಿನಲ್ಲಿ ಬಂದು ತಿಂದ್ಬಿಟ್ಟು ಹೊರಟೋಗ್ತಾನೆ. ಕರೆಕ್ಟ್. ಒಂದು ವೇಳೆ ನಮಗೆ ತಿಳಿಸಿದ್ರೆ ನಾವು ತಾನೇ ಹಾಕಿರೋದು, ಅದು ನಮ್ಗೆ ಗೊತ್ತಾಗುತ್ತೆ. ಮಲಿಕೋ ರಂಗಮ್ಮ ರಂಗಮ್ಮ ಹೆಸರು ಬಹಳ ಚೆನ್ನಾಗಿದೆ ಅಲ್ವೇ? ರಾರಾರಿ ಓ ಕಥಕ ರಾಶಿ ಗುರುಗಳೇ. ಹೌದಯ್ಯಾ, ನನ್ನ ರಾಶಿಯ ಗ್ರಹಗಳ ಚೆನ್ನಾಗಿದೆ. ರಂಗಮ್ಮ ಅನ್ನೋದು ನನಗೆ ಹೊಂದ್ಕೊಳ್ಳುತ್ತೆ. ಬಂದ್ಕೊಂಡೆ ಸರಿ. ಅಲ್ಲ ತಾವು ಎಲ್ಲ ಹೊರಟಂದ ಸಾಯಂಕಾಲ ಆಯ್ತು, ಸಣ್ಣ ಗಾಳಿ ಬೀಳ್ತಾ ಇದೆಯಲ್ಲ, ಹಾಗೆ ಹೊರತಾ ಇದ್ದೀವಿ. ಗಾಳಿ ಗಾಳಿ ಬಾಳ್ತಿದ್ವಿ. ಅಲ್ಲ ಸಾಂಕ್ರಿ ಕೊಟ್ರ ಸ್ನಾನ ಮಾಡ್ಬೇಕಾಗುತ್ತೆ. ಅಲ್ಲ ಬಂದು ನೀವು ಮಾಡಿದ್ರೆ ನಿಮ್ಗೆ ಮೂರು ಬಾತ್ರೂಮ್ ಇಲ್ಲ, ಮೂರು ಬಾತ್ರೂಮ್. ಸಾಯಂಕಾಲ ಆಯ್ತು, ಇಲ್ಲೇ ಮಾಡೋಣ ಅಂತ ಬಂದರು. ಇಲ್ಲ ಇಲ್ಲ ಒಳಗಡೆ ಇಲ್ಲ, ಯಾರನ್ನಾದ್ರೂ ಹುಡುಕೊಂಡ್ರೋ? ಹುಡುಕೊಂಡ್ಯಾಕೆ ತನ್ನ ಯಾಕೆ ಹೇಳಿ ಕೆಲಸ ಮಾಡಬೇಕು. ಹೇಳಿ, ನಾನು ಅಂದ್ರೇನು, ನನ್ನ ಬಗ್ಗೆ ಅಂದ್ರೇನು, ನನಗ್ಯಾರು ಮೂಡೆ ಹುಡ್ಕೊಳ್ಳಿಲ್ಲ. ಯಾರ್ಯಾರು ಗೊತ್ತಿ ನಾನು ಪತ್ತೆ ಮಾಡ್ತೀನಿ. ಇವನು ನನ್ನ ಹಿಂದೆ ಬಿದ್ದಿರೋ ಆಗಿದೆ. ಇವನೇನು ಮಾಡ್ಕೊಂಡ ನನ್ನ ಬಹಳ ತಿಳಿದು ಕೆಲಸ ಮಾಡ್ತಾ ಇದ್ದೀವಿ. ನೀವು ಏನಿಲ್ಲಪ್ಪ, ಸ್ನಾನಕ್ಕೆ ಜಾಗ ಪ್ರಶಸ್ತವಾಗಿದೆಯೋ ನೋಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಯಾವ ಪಾಪ ಕೆಲಸ ಮಾಡಿ ನೀವು ಇಷ್ಟ ಸ್ನಾನ ಮಾಡ್ತಾ ಇದ್ದೀವಿ? ನೀವು ಸ್ನಾನ ಏನೋ ಬೇಡ ಬಿಡು. ನೀನು ನನ್ನ ಹಿಂದಿನೇ ಬಿದ್ದಿದ್ದೀನಿ ನಾನಲ್ಲ.
ಬೇಕಾದ ಅವನ ಒಪ್ಪನ್ನ ನಾವು ನಮ್ಮ ಕೈಲಿ ಹಾಕೊಂಡ್ಬಿಟ್ರೆ
ನಾವು ಸುಖವಾಗಿ ಅಪ್ಪ. ಅವ್ರ ಹೇಗಪ್ಪ ನಮ್ಮ ಕಟ್ಟರಲ್ಲಿ ತಗೊಳ್ಳೋದು? ಅವನಿಗೆ ಒಬ್ಬ ಮಗನಿದ್ದಾರೆ, ಅವನಿಗೆ ನಿನ್ನನ್ನೇ ಕೊಡ್ಬೇಕು ಅಂತ ಹೇಳಿ ನನ್ನ ಸ್ನೇಹಿತರು ಒಂದು ವರ್ಷದಿಂದ ನನ್ನನ್ನು ಪೀಡಿಸ್ತಾ ಇದ್ದಾರೆ. ನೀನು ಮನಸ್ಸು ಮಾಡಿದ್ರೆ ಅವಳನ್ನೇ ಮದುವೆ ಆಗಬಹುದಲ್ಲ ಅಪ್ಪ. ಹುಡುಗಿಯ ಒಂದು ಸಾರಿ ನೋಡೋಣ, ಆಮೇಲೆ ಮದುವೆ ವಿಚಾರ. ಅದು ಸಂತೋಷ, ಹಾಗೆ ಮಾಡೋಣ. ಆದರೆ ಈ ವಿಷಯ ಮಾತ್ರ ನೀನು ನಿನ್ನ ತಾಯಿ ತಿಳಿಸ್ಬೇಡ. ಅವಳು ತನ್ನ ಗುಣನ ತುಂಬ ಬದಲಾಯಿಸ್ಕೊಂಡಿರ್ತಾಳೆ, ಯಾವಾಗಲೂ ಹೊರಗೆ ಸುತ್ತಾಡ್ತಾ ಇರ್ತಾಳೆ. ನಮ್ಮ ಸಂಸಾರ ಹಾಳಾಗೋದಕ್ಕೆ ಅವಳೇ ಕಾರಣ. ಅಮ್ಮನ ವಿಚಾರ ನನಗೆ ಬಿಟ್ಟಿರಿಯಪ್ಪ. ಅವಳಿಗಿಂತ ಮೊದಲು ನಮ್ಮ ಗೌರವಕ್ಕೆ ಸಂಬಂಧಪಟ್ಟ ವಿಚಾರ ಗಮನಿಸಿ. ನಮ್ಮ ವ್ಯಾಪಾರದಲ್ಲಿ ನಮ್ಮ ಲಾಸ್ ಆಗಲೇಬಾರದು. ಈ ಗುರುಗಳು ಇನ್ನೂ ನಮ್ಮನೆಗೆ ಎಷ್ಟೇ ಇರ್ತಾರಪ್ಪ, ನಾವು ಅವನ್ನು ಕಲಿಸೋದು. ಅವರಿಗೆ ಯಾರಿಗೂ ಅನುಮಾನ ಬರದಂತೆ ಇರಿ ಅಂತ ನೀವು ಹೇಳಿಯಪ್ಪ. ಅವ್ರು ಹಾಗೆ ಇರ್ತಾರೆ. ನಾನು ಹೇಳಿದೆಲ್ಲ ಗಮನದಲ್ಲಿ ಇಟ್ಕೋ. ಹೋ, ನಿದ್ದೆ ಮಾಡಿ.
ಸ್ವಲ್ಪ ಪುರುಷ ಮಾತಾಡೋಣ ಅಂದ್ರೆ ಏನ್ ಹೆಸರು ಮುಂದೆವು ಸ್ವಾಮಿಗಳು ಸೀತಿಕ ನಾನು ಭೀಮ ದ್ರೌಪದಿ ನಾನು ಸ್ವಾಮೀಜಿ ಅಲ್ಲ, ನಾನು ರಸಿಕನು. ನಿಮ್ಮ ನೋಡಿದ್ರೆ ಅನ್ಕೊಂಡೆ ನೀವು ತುಂಬಾ ರಸಿಕಿದ್ದಕ್ಕೂ ಅಂತ. ನಿಮ್ಗ ಗೊತ್ತಾಯ್ತು ಅವತ್ತು ನೀವು ಸಿನಿಮಾಕ್ಕೆ ಪೋಸ್ಟ್ ತಂದು ಹಾಕಿನ ಹಾಕಿ ಮಲಗಿರ್ಲಿಲ್ವಾ? ನನಗೆ ಚೆನ್ನಾಗಿರೋ ಸಿನಿಮಾ ನಟರ ಪೋಸ್ಟರ್ ಕಂಡ್ರೆ ತುಂಬಾ ವ್ಯಾಮೋಹವಾಗುತ್ತೆ. ನಾನೇ ಕಂಡ್ರೆ ನಿಮ್ಮ ಕಂಡ್ರೆ ಹಾಲನ್ನು ಕೋಣ ಅಂತ ಪ್ರಶ್ನಾನ್ ಒದ್ದೆ. ತುಂಬಾ ಚೆನ್ನಾಗಿರುತ್ತೆ ಪ್ರೇಮದಾಟದಲ್ಲಿ ಹೆಣ್ಣು ಗಂಡಿಗೆ ವಧುನೇ ಬೇಕು ಅಂತ ಹೇಳಿ ಕಾಮಕ ಶಾಸ್ತ್ರದಲ್ಲಿ ಕಾಮಕ ಕವಿ ಬರೆದಿದ್ದಾನೆ. ಪ್ರತಿಯೊಬ್ಬ ಗಂಡಿತು ಹೆಣ್ಣಿನ ಕೈ ಹೊರಸ್ಕೊಂಡ್ರೇನೆ ಸಂತೋಷ. ನಾವು ಹೊತ್ತಾಯ್ತು ಹೆಂಗಿಂದ ಹೆಂಚಿನೂ ಕೂಡ ಕಾಣ್ತಾ ಇದೆಯಾ? ಮುಂದಿನಿಂದ ಈ ಕಡೆ ತಿರುಗು ಹೇಳ್ತೀನಿ. ನೀವು ಈ ಡ್ರೆಸ್ಸೆಲ್ಲ ತೆಗೆದ್ಬಿಡಿ. ಬೇರೆ ಬಟ್ಟೆಯನ್ನು ತೊರೆಯೋಕ್ಕಾಗೋದಿಲ್ಲ. ಬೇರೆಯವ್ರಿಗೆ ನಮಸ್ಕಾರ ಸಹ ಮಾಡಿಸ್ಕೊಡಲ್ಲ. ನಾನು ಯಾವ ಸ್ವಾಮಿಗಳಿಗೂ ಗುರುಗಳಿಗೂ ನೇರ ಮುಖ ತೋರಿಸಿಲ್ಲ. ತುಂಬಾ ತಿಳಿಯಬೇಕಲ್ಲ ಬಟ್ಟಿ ಮಾಡ್ಲ ನನ್ ಕಂಡ್ರೆ ಹೇಗೆ ಅನ್ಸುತ್ತೆ? ಆಮೇಲೆ ಹೇಳ್ತೀನಿ. ಈಗಲೇ ಹೇಳು ಏನಂತ ಹೇಳಿ. ನನ್ ಯಾಕೆ ಬಂದಿದ್ದೀನಿ ಗೊತ್ತಾ? ಗೊತ್ತು ಇವತ್ತಿಂದ ಹೋಗುತ್ತೆ. ಏನು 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 ಸ್ವಾಮಿಗಳು ಹುಡುಗಿ ಹತ್ರ ಏನ್ ಕೇಳ್ಕೊಂಡ್ರೆ? ಏನು ಅಡುಗೆ ಮನೆ ಕರೆಯಕ್ ಬಂದ್ರ ಯಾಕ? ಏನು ಹೊರಗಡೆ ಚಳಿ ಆಗ್ತಿತ್ತು, ಹೊರಗಡೆ ಬಿಸಿ ತಗೊಂಡೋಗೋಣ ಅಂತ ಬಂದಪ್ಪ. ಯಾಕೆ ಬಿಟ್ಟಿರು? ಒಂದು ಮಾತ್ರೆ ತಗೋಬೇಕಾಗಿತ್ತು. ತಗೋಬೇಕಾಗ ನೀವು ಜಾಪಾನ ಮಾತ್ರೆ ತಗೋಬೇಕು, ಬರೀ ಮಾತ್ರೆ ಅಲ್ಲ. ತಂದೆ ಹತ್ರ ನಿಜಾಂತ ಕೇಳ್ತ ರಂಜನಿ ನನ್ ಬೆಂಕಿ ಕಂಡ ತಾಳ್ತಿದ್ಲು. ಅವನು ಇವಳು ಇಬ್ರು ಅಕ್ಕಂದಿದ್ದೀರೇನೋ ಅಂತ ಕೇಳ್ಕೊಂಡಿದ್ದು. ನಿಮಗೆ ಮಜಾ ಆಗುತ್ತಾ? ಹೌದಪ್ಪ. ಅದಕ್ಕೆ ತೀರು ಬಿಟ್ಲು. ಓ ಚೀನಾಗೆ ಸ್ವಲ್ಪ ಸತ್ತವರೇನ? ಹೌದು. ಹಾ ಇದೆಲ್ಲ ಚೀನಾ ಬೇಕು. ಅದೇ ಎದುರು ಅವ್ರಿಗೆ ಹೇಳ್ಬಿಟ್ಟು ಹಿಂಗ ಅಮ್ಮಯ್ಯ ಅಂತೀನಿ ಹೇಳಬೇಡ. ಸರಿ ಯಾಕೆ ಬಂದು ಯಾಕೆ ಕಟ್ಟಿದ್ದೀನಿ ಮೇಡಮ್? ದೊಡ್ಡಮ್ಮ ಅವರು ಕಟ್ಟಿದಾರಪ್ಪ. ದೊಡ್ಡಮ್ಮ ಅವರು? ಓಹೋ, ನೀವಿಬ್ರು ಸೇರ್ಕೊಂಡು ಏನೋ ಮಸರತ್ ಮಾಡ್ತಾ ಇದ್ದೀರಿ. ಹಾ ತಿಳ್ಕೊತೀನಿ. ಮಾಡ್ಬೇಕಾದ ಪೂಜೆನೆ ಚಿಕ್ಕನ ಪಾಲು ಹೆಣ್ಣು ಮಾತಾಡಕ್ ಬಂದಿದ್ರು ಹೇಳ್ತಾರೆ ಏನು ದಾಸಲ್ಲಿ ಗಂಡು ಹೆಣ್ಣಿಗೆ ಹೊಸ ತಿನ್ಬೇಕಂತೆ ಹಾಗಂತ ಸ್ವಾಮಿ ಬರೆದಿದ್ದಾನಂತೆ. ಬಹಳ ರಸಿಕರು ಬಹಳ ರಸಿಕರು ಅಮ್ಮ ಅವರೇ ಕರೆಸಿದಾರಂತೆ. ಇದನ್ನ ನಾವು ಪತ್ತೆ ಮಾಡಿ ಪತ್ತೆ ಹಚ್ಚಿದೆ. ಸುಶೀಲಾ ಬಾಯಿ ಅಂತಂದ್ರೆ ಯಾರಮ್ಮ? ನಮ್ಮ ತಾಯಿ. ತಾಯಿ?
ದಿವಸಾಗಿ ಮಕ್ಕಳು ಇಲ್ಲಿ ಕರ್ಕೊಂಡ್ಬರೋದು ಕರ್ಕೊಂಡು ಹೋಗ್ಬಿಡೋದು ಇವು ಹುಡುಗಿ ಕೆಲಸ. ಇವ್ರ ಹೆಸರು ಶಾಂತಿ ಅಂತ, ಹೆಸರಿತ ಕಾದ್ಗುಣ. ನೀವು ಯಾವ್ದು ನೋಡಮ್ಮ? ಬೆಳಗಾಂ. ನಿಮ್ ತಂದೆ ಕೂಡ ಬೆಳಗಾಂನವರು? ಗೊತ್ತಿಲ್ಲ, ನಾನು ಅವ್ರನ್ನ ನೋಡೇ ಇಲ್ಲ. ಬರ್ತೀನಿ ಮಿಸ್ಟರ್. ನೋಡಮ್ಮ ಏನ್ ಗುರುಗಳೇ ಹಾಗೆ ಅವ್ರ ಬಿಟ್ರು. ನೋಡಮ್ಮ ನಿಮ್ ತಾಯಿ ಎಲ್ಲಿದ್ದಾರಮ್ಮ ಈಗ? ಮನೆಯಲ್ಲಿ. ನಿಮ್ ತಂದೆ? ಅವ್ರು ಎಲ್ಲಿದ್ದಾರೆ ನನ್ಗೆ ತಿಳಿದು. ಅವರು ಇದೇ ಊರಲ್ಲಿದ್ದಾರಮ್ಮ. ಅವ್ರು ನೋಡ್ಬೇಕು ಅಂತ ನಿಮ್ಗೆ ಆಸೆ ಇಲ್ವೇ ನಮ್ಮ? ಶಾಂತಮ್ಮ
ಏನ್ ಕಣಪ್ಪ ಇಲ್ಲಿ ಬಂದಿದ್ಯಾ? ರಾಯರು ಯಾಕೋ ಬರ ಹೇಳಿದ್ರು, ಅದಕ್ಕೆ ಬಂದೆ. ಏನು ವಿಷಯ? ವಿಷಯ ತಿಳಿತು ಅಂದ್ರೆ ನೀನು ಕತ್ತು ಉರುಳು ಹೋದಿತ್ತು. ಯಾತ್ರ ನಿಮ್ಮಂತ ಪೊಲೀಸ್ನವ್ರ ಕಿವಿಗೆ ಯಾವ ಗುಟ್ಟಿನ ವಿಚಾರನೂ ಬೀಳ್ಕೊಡ್ದು, ತಿಳಿತಾ? ಸಾಯವರು ನಮ್ಮನ್ನ ಡ್ಯೂಟಿ ಹಾಕಿದ್ದಾರೆ, ಇಲ್ಲೋ ಸಿಕ್ತಾನವನು. ಹ್ಮ್, ನಡಿ ಉಳ್ತಾನೆ. ಹ್ಮ್, ನಡಿ ನಡಿ. ಏ ಕುಟುಂಬಿರಿ, ಉಪಾಯ ಮಾಡಿ ಅವ್ರು ಕಳ್ಸ್ಕೊಂಡ್ಬಿಟ್ಟು ಬರ್ತೀರಿ. ಕುಕ್ಕೋ ಹುಷಾರಾಗಿರು. ಈ ಏರಿಯಾದಲ್ಲಿ ಕಳ್ಳ ಇದ್ದಾರಂತೆ, ಅವ್ನು ಹಿಡ್ಕೊಂಡು ಬಂದ್ವು. ಅವ್ರು ತಾನೆ ಅವನ್ನ ಹುಡ್ಕೊಂಡ್ ಬಂದಿದ್ದು. ಹೌದು, ಇಲ್ಲೇ ಸುತ್ತಾಡ್ತಾ ಇದ್ದೀವಿ. ಆ ತೋಟದಲ್ಲಿ ಒಬ್ಬ ಅನುಮಾನವಾಗಿ ಎರಡು ದಿನ ಓಡಾಡ್ತೀನಿ. ನನಗೂ ಗುಮಾನಿ ಬಂತು. ಹೌದು, ಹೋಗ್ಬೇಕು. ನೀವು ಹೋಗಿ ನೋಡಿ. ಅವ್ರ ಹೇಳಿದ್ರು ಸರಿ ಕಣ, ಬಾ ಹುಡ್ಕೋಣ, ಬಾ ಹೇಳಿ ಹೋಗೋಣ. ಸರಿ ಬಾ. ಹೋಗುತ್ತೀನಿ. ಬೇರೆ ನಿಧಿ ಪೆಟ್ಟಿ ತಗೋಳೋ. ಹೇಳ್ಬಾ. ಕಾಣಿಕೆ ತಗೊಂಡು ಕಾಣಿಕೆ. ನೀನ್ ಹೇಳ್ದಾಗೆ ಕಳ್ಳ ನಮ್ದು ಇಲ್ಲೇ ಸಿಕ್ಬಿಟ್ಟ. ಹೌದೇನು? ಹೌದು. ಕಾಲು ಕಾಲು ಕಾಲು. ಅಯ್ಯಯ್ಯ, ಯಾಕ್ರಿ ಹಾಲು ನಡೀತಾ ಇದ್ದೀರಾ? ತಗೊಂಡ್ರೆ ನಡೆ ನಡೆ. ನಿಮ್ಮನ್ನು ದ್ರೋಹ ಕ್ಷಮಿಸಬೇಕಾದವನು ನೀನು.
ಹಾಗೆಲ್ಲ ಮಾತಾಡ್ಬಿಡಿಪ್ಪ. ಏನೋ ಕೆಟ್ಟಗಳಿಗೆ ಎಲ್ಲ ಕಳೆದಿತ್ತು. ಕೊನೆಗಾದ್ರೂ ಈ ನಮಸ್ಕಾರ ಬಂದ್ರೆ ನಮಗ್ ಪ್ರವೇಶ ಸಿಕ್ತಲ್ಲ, ಅಷ್ಟೇ ಸಾಕು. ಈ ಮನೆ ನಿಂದಮ್ಮ ನಿಂದ ನಂದ ಎಲ್ಲ ಈ ಮನೆ ಆಗುತ್ತೆ. ಈ ಮನೆಯ ಸಂಪೂರ್ಣ ಅಧಿಕಾರ ಅವನೇ ಮಾಡ್ತವಲ್ಲ, ಈ ಆಸ್ತಿಯನ್ನ ಅವನಿಗೆ ತಗೋತಕ್ಕಂಥವ್ರು. ಹೌದು, ಈ ಮನೆ ಸಂಪೂರ್ಣ ಅಧಿಕಾರ ಮುರಾಳಿಗೆ ಸೇರ್ತದೆ. ಬಹಳ ಸಂತೋಷ, ಬಹಳ ಚೆನ್ನಾಗಿದೆ. ಇಂತಹ ಒಂದು ಮನೆಗೆ ಆ ಸುಂದರವನ್ನವ್ರು ಇದ್ದಿದ್ರೆ ಏನು ಗಲಾಟೆ, ಏನು ಕಥೆ ಕ್ಷಮಿಸ್ಬೇಕು. ನನಗೆ ಶಬಲ ಏನೋ ತಿಳಿಯಲ್ಲ ಅಂತ ಅಂದ್ಬಿಟ್ಟೆ. ನೀವು ಈ ಮನೆಗೆ ಇದು ಪ್ರಾರಂಭ ನೀವೇ ಮಾಡಿದ್ರಿ, ಮುಕ್ತಾಯನೂ ನೀವೇ ಮಾಡ್ತೀವಿ. ಬಹಳ ಸಂತೋಷ. ನಿಮ್ಮ ಮಗಳು ಅಂತ ಗೊತ್ತಾಯ್ತು, ಶುಭ ಮುಹೂರ್ತದಲ್ಲಿ ಬಂದಿದ್ದಾರೆ. ಶುಭ ಸಮಯ, ಊಟ ಸಿದ್ಧವಿದೆ, ಎಲ್ಲರೂ ಊಟಕ್ಕೆ.